हलो नमस्कार क्लासिक एजुकेशन यूट्यूब चैनल के आत्मीय स्वागत सामान्यवा नावेलू ऐनपंद्रे अंकि नोड़ हदरोरदी अथवा गणित सवासने साकुंत हतने क्लास के शरण है बेरे सब्जेक्ट कड़े ओडबंदी आज इलोब विशेष चेतन इवे डिजिट संख्यू क्षणार्धद्ली उत्तर को इवर बरी लोकल फेमस इवर राष्ट्रीय अंतर्राष्ट्रीय मटदली प्रसिद्धियन पड़द्वर कलाम नम सी एम सेर दुबई दोरिया कूड़ा बेसनको सन्मानक विशेष चेतन इवतु क्लासिक एजुकेशन यूट्यूब चानल नमें अतिथिया बंद येवेल गेस्टू सर अंत विशेष चेतन श्रीयुत बसवराज शंकर उम्रानी बनी इन्याड़ा नावे सर नोट दृष्टि मातु एलू अद्भुत संख्य नोड़ टेंशन आगोर मध्य संख्य जो आट आड़ो इवरनासोण अदकू मुंचे कार्यक्रम के सर वेलकम सर नमस्कार कार्यक्रम के प्रीतिया स्वागत क्लासिक एजुकेशन यूट्यूब चैनल समस्त वीक्षक नमस्कार यस सर ಈಗ ನಾರ್ಮಲ್ ಆಗಿ ನನ್ನು ಸೇರಿಸಿದಂತೆ ಏನಂದ್ರೆ ಈ ಸಂಖ್ಯೆಗಳು ಒಂದ ತಕ್ಷಣ ಅಥವಾ ಯಾವುದಾದರೂ ಈ ಮ್ಯಾಥ್ಸ್ ಇನ ವಿಷಯಕ್ಕೆ ಹೋದ ತಕ್ಷಣ ಹೆದರಿ ಓಡ್ ಬಂದೋರೆ ತುಂಬಾ ಜನ ನಾವು ಬೇರೆ ಸಬ್ಜೆಕ್ಟ್ ಗೆ ಹೋಗೋಣ ಅಂತ ನೀವು ಇದರಲ್ಲೇ ಒಂದು ಸಾಧನೆ ಮಾಡಬೇಕು ಅಂತ ನಿಮಗೆ ಅನಿಸಿದ ಹೇಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಂ ಎಸ್ ಸರ್ ನೋಡಿ ಈ ಮ್ಯಾಥಮೆಟಿಕ್ಸ್ ಎಲ್ಲರಿಗೂ ಮುಂಚೆಯಿಂದಲೂ ಆ ಡಿಫಿಕಲ್ಟ್ ಸಬ್ಜೆಕ್ಟ್ ಅಂತ ಮನೋಭಾವನೆ ಅದು ಮುಂಚೆಯಿಂದಲೂ ಬಂದ್ಬಿಟ್ಟಿದೆ ಯಾಕೆಂತಂದ್ರೆ ಅದರಲ್ಲಿ ಆಸಕ್ತಿ ಒಂದು ಕೊರತೆ ಅಂತ ಹೇಳಬಹುದು ನಾನೊಂದು ಮಾತು ಹೇಳ್ತೇನೆ ನಿತ್ಯ ಜೀವನಕ್ಕೆ ವ್ಯವಹಾರಿಕವಾಗಿ ನಮಗೆ ಮ್ಯಾಥಮೆಟಿಕ್ಸ್ ಬೇಕೇ ಬೇಕು ಹೌದಾ ಹೌದು ಸರ್ ಅದಕ್ಕೆ ನಾನು ಒಂದು ಮಾತು ಹೇಳ್ತೇನೆ ಜಗತ್ತಿನಲ್ಲಿ ಅತ್ಯಂತ ಕಷ್ಟಕರನಕ್ಕಿಂತ ಇಟ್ಸ್ ವೆರಿ ಒನ್ ಆಫ್ ದಿ ಈಜಿಯೆಸ್ಟ್ ಸಬ್ಜೆಕ್ಟ್ ಯಾವುದಾದ್ರೂ ಇದ್ದರೆ ಅದು ಮ್ಯಾಥಮೆಟಿಕ್ಸ್ ನಮಗೆಲ್ಲ ಆ್ಯಕ್ಚುಲಿ ಮ್ಯಾಥಮೆಟಿಕ್ಸ್ ಇಷ್ಟು ಈಜಿಯಾಗಿ ಬರಲಿಕ್ಕೆ ಮೂಲ ಕಾರಣವೇ ಶಕುಂತಲಾ ದೇವಿ ಅಂತ ಅವರು ಮಾನವ ಕಂಪ್ಯೂಟರ್ ಇದ್ದರು ಅವರ ಹೆಸರು ನಾವು ಕೇಳಿದ್ದೆ 8ನೇ ವಯಸ್ಸಿದಾಗ ಅವರ ಹೆಸರು ಕೇಳಿದ್ದೆ ಸೊ ಅವರು ಖಂಡಿತ ಈ ರೀತಿ ಸಾಧನೆ ಮಾಡಿದ್ರೆ ನಾವ್ಯಾಕೆ ಮಾಡಬಾರ್ದಪ್ಪ ಅನ್ನೋಂಥ ಒಂದು ಮನೋಭಾವ ನಮ್ಮಲ್ಲಿ ಬಂತು ಆ ಪ್ರಕಾರ ನಾವು ಕೂಡ ನಮಗೂ ಅದು ಮ್ಯಾಥಮೆಟಿಕ್ಸ್ ಸ್ವಲ್ಪ ಸ್ಟಾರ್ಟಿಂಗ್ ಟಫೇ ಅನಿಸಿತ್ತು ಆದರೆ ನಾವು ಸ್ವಲ್ಪ ಆಸಕ್ತಿ ಕೊಟ್ಟು ಅದರಲ್ಲಿ ಇನ್ವಾಲ್ವ್ಮೆಂಟ್ ಆಗಿ ಚಿಕ್ಕರದಾಗ ಟೇಬಲ್ಸ್ಗಳನ್ನು ಪ್ರಾಕ್ಟೀಸ್ ಮಾಡ್ತಿದ್ವಿ ಆ ಟೇಬಲ್ಸ್ ಮೇನ್ ಇಂಪಾರ್ಟೆಂಟ್ ಇದಕ್ಕೆ ಮ್ಯಾಥಮೆಟಿಕ್ಸ್ ಈಸಿಯಾಗಿ ಮಾಡಲಿಕ್ಕೆ ಸೊ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಈ ರೀತಿ ನಾವು ಫಾಸ್ಟಾಗಿ ಕ್ಯಾಲ್ಕುಲೇಷನ್ ಮಾಡಲಿಕ್ಕೆ ನಮಗೆ ಹೆಲ್ಪ್ ಆಯಿತು ಆ್ಯಂಡ್ ಐ ಗಾಟ್ ಇನ್ಸ್ಪಿರೇಷನ್ ಫ್ರಮ್ ಶಕುಂತಲಾ ದೇವಿ ಅಂತ ಹೇಳ್ಬಿಟ್ಟು ಎಸ್ ಸರ್ ಬರೀ ಲೆಕ್ಕ ಮಾಡೋದ್ರ ಮಾತ್ರ ಅಲ್ಲ ನೀವು ಕಮೆಂಟ್ರಿ ಮಾಡ್ತೀರಿ ಆಮೇಲೆ ಟೈಮ್ ಹೇಳ್ತೀರಿ ಒಂದು ದಿನಾಂಕ ಒಂದು ಡೇ ಹೇಳಿಬಿಟ್ರೆ ನೀವು ಯಾವ ವಾರ ಬರ್ತದೆ ಅಂತ ಹೇಳ್ತೀರಿ ನಿಮಗೆ ಈ ಈ ಫೀಲ್ಡಲ್ಲಿ ನಾನು ಸಾಧನೆ ಮಾಡಬೇಕು ನನ್ನನ್ನು ವಿಶೇಷವಾಗಿ ಗುರುತಿಸಬೇಕು ಅನ್ನೋಂಥ ಆಸಕ್ತಿ ಬೆಳೆದದ್ದು ಯಾವಾಗಿಂದ ಸರ್ ಅದೇ ನಾನು ಹೇಳಿದ್ದೆ ಯಾವಾಗ ಫಸ್ಟ್ ಸ್ಟ್ಯಾಂಡರ್ಡ್ ಮುಗಿಸ್ಕೊಂಡು ನಮ್ಮದು ಬೈ ಬರ್ತ್ ಬ್ಲೈಂಡ್ ಆದರೂ ಕೂಡ ನಮಗೂ ಅದಕ್ಕೆ ಸಪ್ರೇಟ್ ಸ್ಕೂಲ್ಗಳಿದ್ದಾವೆ ಬ್ಲೈಂಡ್ ಸ್ಕೂಲು ಆ ಪ್ರಕಾರ ನಾವು ಬೆಳಗಾವಿ ಮೈಸೂರು ಅಂಧ ಮಕ್ಕಳ ಶಾಲೆಯಲ್ಲಿ ನಾನು ಫಸ್ಟ್ ಸ್ಟ್ಯಾಂಡರ್ಡ್ ಮುಗಿಸ್ಕೊಂಡು ಹೋದಾಗ ಸಮ್ಮರ್ ವ್ಯಾಕೇಷನ್ ಅಂತ ಬರುತ್ತಲ್ಲ ಸಮ್ಮರ್ ವ್ಯಾಕೇಷನ್ ಟೈಮಲ್ಲಿ ನನಗೆ ಒಂದು ಪ್ರಶ್ನೆ ಬಂತು ಏನಪ್ಪ ಎಲ್ಲರೂ ಬ್ಲೈಂಡ್ ಇದ್ದವರು ಆಲ್ಮೋಸ್ಟ್ ಎಲ್ಲ ಸಂಗೀತದಲ್ಲಿ ಸಾಧನೆ ಮಾಡಿದ್ದಾರೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಮಾಡಿದ್ದಾರೆ ಬಟ್ ನಾವ್ಯಾಕೆ ಗಣಿತದಲ್ಲಿ ಸಾಧನೆ ಮಾಡಿದ್ರೆ ಭಾಳ ಕಡಿಮೆ ಇರೋದ್ರಿಂದ ಸೊ ಐ ಚೋಸನ್ ಅ ಡಿಫ್ರೆಂಟ್ ಫೀಲ್ಡ್ ಗಣಿತದಲ್ಲಿ ಒಂದು ವಿಷಯ ಆಯ್ಕೆ ಮಾಡ್ಕೊಂಡು ಯಾಕೆ ನಾವು ಇದರಲ್ಲಿ ಹೆಸರು ಮಾಡಬಾರ್ದು ಮುಂದೆ ಬರಬಾರ್ದು ಅಂತ ನಾನು ಪ್ರಾಕ್ಟೀಸ್ ಮಾಡಿ ಮಾಡಿ ಬಂದಿರೋದು ಆಮೇಲೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೇನೆ ಇದಕ್ಕೆ ಮೂಲ ಕಾರಣವೇ ಅಂಧತ್ವ ಅಂತ ಹೇಳ್ಬೋದು ಇವತ್ತು ಕಣ್ಣಿದ್ದರೆ ನಮಗೆ ಈ ಟ್ಯಾಲೆಂಟ್ ಬರ್ತಿರಲಿಲ್ಲ ನಿಮ್ಮ ಪರಿಚಯ ಹಾಕಿರಲಿಲ್ಲ ದೇವರ ಸೃಷ್ಟಿನೇ ಒಂದು ವಿಚಿತ್ರ ಒಂದು ಕಸ್ಕೊಂಡ್ರೆ ಒಂದು 10 ಪಟ್ಟು ಏನೋ ಕೊಡ್ತಾ ಅನ್ನೋದಕ್ಕೆ ಇದೇ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು ಸರ್ ಇಲ್ಲ ಸಾಮಾನ್ಯವಾಗಿ ಈಗ ಸರ್ ಮಾತಾಡ್ತಾ ಹೇಳಿದ್ರು ಏನಂದ್ರೆ ದೇವರು ಒಂದನ್ನು ತಗೊಂಡ್ರೆ 10 ಕೊಡ್ತಾನೆ ನಿಮ್ಮೆಲ್ಲರ ಪರಿಚಯ ನನಗೆ ಇದರಿಂದಾನೇ ಆಯಿತು ಅಂತ ನಿಜಕ್ಕೂ ಸರ್ ನೀವು ಒಂದು 100 ಜನಕ್ಕೆ ಮಾದರಿ ಯಾಕಂದ್ರೆ ಎಷ್ಟು ಸುಂದರವಾಗಿ ಹೇಳಿದ್ರಿ ಆ ಮಾತನ್ನು ಒಂದನ್ನು ತೊಗೊಂಡ್ರೆ 10 ಕೊಡ್ತಾನೆ ಅವಕಾಶ ದೇವರು ಅಂತ ನಾವು ಸಾಮಾನ್ಯವಾಗಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ಬರೆದಾಗ ಒಂದೇ ಅಟೆಂಪ್ಟ್ ಫೇಲ್ ಆಯಿತು 2 ಅಟೆಂಪ್ಟ್ ಫೇಲ್ ಆಯಿತು ಅಂದ ತಕ್ಷಣ ಡಿಪ್ರೆಸ್ ಆಗೋರ ಮಧ್ಯೆ ನೋಡಿ ಎಂಥ ವಿಶೇಷ ಸಾಧನೆಯನ್ನು ಮಾಡಿದ್ದಾರೆ ಮತ್ತು ಹೇಳ್ತಾರೆ ಎಲ್ಲರೂ ಸಂಗೀತದಲ್ಲಿ ಸಾಧನೆ ಮಾಡ್ತಾ ಇದ್ರು ನಾನೊಂದು ಹೊಸ ದಾರಿಯನ್ನು ಹುಡುಕಿದೆ ಸೊ ಹಾಗಾಗಿ ನಾನು ವಿಶೇಷವಾಗಿ ಗುರುತಿಸ್ಕೊಳ್ತಾ ಇದ್ದೀನಿ ಅಂತ ಸರ್ ನಿಮ್ಮ ಹೊಸ ದಾರಿ ಹೊಸದಾಗಿ ಗುರುತಿಸ್ಕೊಂಡಿದ್ದೀರಿ ದೇಶ ವಿದೇಶಗಳ ಸುತ್ತಾಟ ಈ ಕುರಿತಾಗಿ ನಾನು ತುಂಬ ಓದಿದ್ದೀನಿ ಕೇಳಿದ್ದೀನಿ ಹೇಗಿತ್ತು ಎಕ್ಸ್ಪೀರಿಯನ್ಸ್ ಇಟ್ಸ್ ಅಮೇಜಿಂಗ್ ಆ್ಯಂಡ್ ಇಟ್ಸ್ ಅ ಮೆಮೊರೇಬಲ್ ಮೊಮೆಂಟ್ ವಾಟ್ ಐ ಸ್ಪೆಂಟ್ ಅ ಟೈಮ್ ವಿತ್ ಕಿಂಗ್ ಆಫ್ ದುಬೈ ನಿಮ್ಮ ಆಶೀರ್ವಾದದಿಂದ ನಾವು ಒಂದು 2 ಸಾರಿ ದುಬೈಗೆ ಹೋಗಿದ್ದೆ ದುಬೈ ಕಿಂಗ್ ಅವರಿಂದ ಇಂಟರ್ನ್ಯಾಷನಲ್ ಅವಾರ್ಡ್ ಆಯಿತು ಅದರ ಜೊತೆಗೆ ಕತಾರ್ಗೆ ಹೋಗಿದ್ದೇನೆ ಸೌದಿ ಅರೇಬಿಯಾ ಇಂಗ್ಲೆಂಡು ಸುಮಾರು ದೇಶಗಳಿಗೆ ಹೋಗಿದ್ದೇನೆ ಅಲ್ಲೆಲ್ಲ ಹೋದಂಥ ಸಂದರ್ಭ ಅಲ್ಲಿ ಹೋಗಲಿಕ್ಕೆ ಮೂಲ ಕಾರಣವೇ ಟಿ ವಿ ಪ್ರೋಗ್ರಾಮ್ ಸೃಜನ್ ಲೋಕೇಶ್ ಅವರು
ನಡೆಸ್ಕೊಡುವಂತ ಮಜಾ ಟಾಕೇಜ್ ಅನ್ನುವಂತ ಕಾರ್ಯಕ್ರಮ ನೀವೆಲ್ಲ ನೋಡಿರಬಹುದು. ಆ ಕಾರ್ಯಕ್ರಮದಿಂದ ಪ್ರಭಾವಿತರಾಗಿ ಅವರೆಲ್ಲ ನಮಗೆ ಇನ್ವೈಟ್ ಮಾಡಿದ್ರು. ಸೊ ಮೈ ಫಸ್ಟ್ ಜರ್ನಿ ಹ್ಯಾಡ್ ಗಾನ್ ಟು ದುಬೈ 2017. ನಾನು ದುಬೈಗೆ ಹೋಗಿದ್ದೆ ಫಸ್ಟ್ ಟೈಮು. ಆ ದುಬೈ ಕಿಂಗ್ ಇನ್ವೈಟ್ ಮಾಡಿದರು. ಅಲ್ಲಿ ಹೋದಾಗ ಏನೋ ಒಂದು ಹೊಸ ಅನುಭವ ಅಂದರೆ ಪ್ರತಿಭೆಗಳಿಗೆ ಅವರು ಎಷ್ಟು ಪ್ರೋತ್ಸಾಹ ಕೊಡುವಂಥ ಮನೋಭಾವ ಅವರಲ್ಲಿತ್ತು. ಒಂದು ನಾನು ಎಲ್ಲೆಲ್ಲಿ ಹೋಗಿದ್ದೆ ಅಲ್ಲೆಲ್ಲೂ ಕೂಡ ನಮಗೆ ಒಂದು ಒಂದು ಅಪಾರವಾದ ಗೌರವ ಸಿಕ್ತು. ಒಂದು ವಿದೇಶದಲ್ಲಿ ಪ್ರತಿಭೆಗಳಿಗೆ ಸ್ಕೋಪ್ ಇದೆ, ಬಟ್ ನಮ್ಮಲ್ಲೂ ಆ ಸ್ಕೋಪ್ ಬರಬೇಕು ಅಂತ ನಾನು ಹೇಳೋದು. ಒಂದು ಅದರ ಜೊತೆಗೆ ಪ್ರತಿಭೆ ಇದ್ದರೆ ನೀವು ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಯು ಕ್ಯಾನ್ ಗೋ ಎನಿವರ್ ಇನ್ ದ ವರ್ಲ್ಡ್ ಇಫ್ ಯು ಆರ್ ಟ್ಯಾಲೆಂಟ್. ಆ ಪ್ರಕಾರ ಒಂದು ಟಿ ವಿ ಪ್ರೋಗ್ರಾಮ್ ನಮಗೆ ಭಾಳ ಹೆಲ್ಪ್ ಆಯಿತು. ಒಂದು ಸೊ ದುಬೈ, ಕತಾರು, ಇಂಗ್ಲೆಂಡ್ ಈ ಎಲ್ಲ ದೇಶಗಳ ಪ್ರವಾಸ ಒಂದು ಅವಿಸ್ಮರಣೀಯ ಮತ್ತು ಒಂದು ಒಂದು ಮರೆಯಲಾದಂಥ ಕ್ಷಣ ಅಂತ ಹೇಳ್ಬೋದು. ಅಲ್ಲಿರುವಂಥ ಜನರ ವಾತಾವರಣ ಆಗಿರ್ಬೋದು, ಜನರ ಜೊತೆಗೆ ಸಂವಾದ ಆಗಿರ್ಬೋದು. ಅವ್ರು ನಾವು ಇಂಡಿಯನ್ಸ್ ಆದರೂ ಕೂಡ ಎಲ್ಲ ದೇಶದವ್ರೂ ಕೂಡ ಒಂದು ಅನ್ಯೂನ್ಯತೆಯಿಂದ ನೋಡ್ಕೊಳ್ಳೋಂಥ ಸ್ವಭಾವ ಅವ್ರದ್ದಾಗಿತ್ತು. ಇಟ್ಸ್ ರಿಯಲಿ ಅಮೇಜಿಂಗ್ ಆ್ಯಂಡ್ ಮೆಮೊರೇಬಲ್ ಮೂಮೆಂಟ್ ಅಂತ ಹೇಳ್ಬೋದು. ಎಸ್ ಸರ್, ಇನ್ನೊಂದು ನಾನು ನಿಮ್ಮ ಹತ್ರ ವಿಶೇಷವಾಗಿ ಈ ಪ್ರಶ್ನೆಯನ್ನು ಕೇಳಲೇಬೇಕು. ಎಲ್ಲರೊಂದಿಗೆ ನಾವು ಏನಂದರೆ ಒಬ್ಬ ಸಾಧಕರು ಎಲ್ಲರ ಜೊತೆಗೆ ಬೆರೀತಾರೆ, ಮಾತನಾಡ್ತಾರೆ ಅಂದಾಗ ಇನ್ನಷ್ಟು ಕಲಿಯೋದಕ್ಕೆ ಆಸಕ್ತಿ ಬೆಳೀತದೆ. ಯಾರನ್ನಾದರೂ ಮಾತಾಡಿಸಿದಾಗ ಇಲ್ಲ ನಾನು ಇದಕ್ಕಿಂತ ಇನ್ನೂ ಜಾಸ್ತಿ ಏನಾದರೂ ಮಾಡ್ತೀನಿ ಅಂತ ನಿಮಗೆ ಸ್ಫೂರ್ತಿ ಕೊಟ್ಟಂತಹ ಘಟನೆಗಳು? ಲರ್ನಿಂಗ್ ಇಸ್ ಆಲ್ವೇಸ್ ಪ್ರೊಸೆಸ್, ದೇರ್ ಇಸ್ ನೋ ಎಂಡ್. ಹೌದಾ? ಹೌದು ಹೌದು. ಹೀಗಾಗಿ ನಾವು ಎಲ್ಲೆಲ್ಲಿ ಹೋಗ್ತೇವೆ ಪ್ರತಿ ಕ್ಷಣವೂ ನಮಗೆ ಒಂದು ಕಲಿಯುವಿಕೆಗೆ ದಾರಿ ಆಗ್ತದೆ. ಸೊ ನಮಗೆ ನಾವು ಹೆಚ್ಚು ಕಲಿತಿದ್ದು ಅಂದರೆ ಜೀವನದಲ್ಲಿ ಮನುಷ್ಯನಿಗೆ ಸಂಸ್ಕಾರ ಬಹಳ ಮುಖ್ಯ. ಸಂಸ್ಕಾರದ ಜೊತೆಗೆ, ಸಂಸ್ಕಾರ ಇಲ್ಲದೆ ನಾವು ಏನು ಮಾಡೋಕ್ಕಾಗಲ್ಲ. ಸಂಸ್ಕಾರದ ಜೊತೆಗೆ ನಾವು ಇನ್ನೊಬ್ಬರನ್ನ ಗೌರವದಿಂದ ಕಾಣೋದಾಗಿರ್ಬೋದು, ಆಮೇಲೆ ಹೊಸ ಹೊಸ ವಿಷಯಗಳನ್ನು ಕಲಿಯೋದಾಗಿರ್ಬೋದು, ಹೀಗೆ ನಾನು ಸಾಕಷ್ಟು ಜನರಿಂದ ಸಾಕಷ್ಟು ಕಲ್ತಿದ್ದೇನೆ, ಇನ್ನೂ ಕಲಿಯೋದು ಬಾಕಿ ಇದೆ ಅಂತ ಹೇಳ್ಬೋದು. ಎಸ್ ಸರ್, ಇದಿಷ್ಟು ಅವರ ಪ್ರಯಾಣ, ಅವರ ಸಾಧನೆಗೆ ಸ್ಫೂರ್ತಿ. ಈ ರೀತಿ ಮಾತಾಡಿದರೆ ಸರ್ ಟ್ಯಾಲೆಂಟಿನ ಪರಿಚಯವನ್ನು ನಿಮಗೆ ಮಾಡಿಸ್ತೇನೆ. ಸರ್ ನಮಗಾಗಿ ನನಗೆ 824 ಮಗ್ಗೆಯನ್ನು ಹೇಳ್ಬಹುದಾ ಅಂತ? ಹಾಂ ಸರ್. 824 ಮಗ್ಗಿ ನಿಮಗೆ ಮೊದಲು ಸೀದಾ ಬೇಕಾ ಉಲ್ಟಾ ಬೇಕಾ? ಮೊದಲು ಸೀದಾ ಹೇಳ್ಬಿಡಿ ಸರ್, ಆಮೇಲೆ ಉಲ್ಟಾ ನೋಡೋಣ. ಅದನ್ನ ಎಲ್ರಿಗೂ ತೋರಿಸ್ಬಿಡಿ. ಎಲ್ಲ ಎಸ್ ಹಾಂ ಸರ್, ವೀಕ್ಷಕರು ನೋಡ್ಲಿ, ನೋಡ್ತಾ ಇದ್ದಾರೆ ನೋಡಿ. 824 ಮಗ್ಗಿ ಹೀಗಿದೆ. ಮೊದಲು ಸೀದಾ ಹೇಳ, ಆಮೇಲೆ ಉಲ್ಟಾ ಅಲ್ಲ. ಹಾಂ ಸರ್. 824164823296 41209 54960 4 ಆಗುತ್ತೆ. ವಾವ್. ಆಮೇಲೆ ಉಲ್ಟಾ ನೋಡಿ. ಹಾಂ ಸರ್. 824064592 5764924 4120 36 3296 247216484 ಆಗುತ್ತೆ. ಎಸ್ ಸರ್, ನನಗೆ ನೀವು ಹೇಳ್ತಾ ಇದ್ದ ಸಂಖ್ಯೆಗಳನ್ನು ಕೇಳಿ ಸೀದಾ ಕೇಳುವಾಗಲೇ ಒಂಥರ ಟೆನ್ಷನ್ ಆಗ್ತಾ ಇತ್ತು, ಇನ್ನು ಉಲ್ಟಾ ಹೇಳಿದ್ದೀರಿ ಅಂದರೆ ನಿಜಕ್ಕೂ ಮಾಡ್ಬೋದು. ಅದು ಹೇಗೆ ಅಂತ ನಾನು ಹೇಳ್ಕೊಡ್ತೇನೆ. ಎಸ್, ನಾವು ಕೂಡ ಮೂರು ಸಂಖ್ಯೆ, ನಾಲ್ಕು ಸಂಖ್ಯೆ ಮಗ್ಗೆಗಳನ್ನು ಸೀದಾ ಮತ್ತು ಉಲ್ಟಾ ಮಾಡೋದನ್ನು ಹೇಗೆ ಅಂತ ಸರ್ ಹೇಳ್ತಾರೆ. ಬನ್ನಿ ಹಾಗಿದ್ರೆ ಹೇಗೆ ಅಂತ ಅವರು ಮಾತುಗಳಲ್ಲೇ ಕೇಳೋಣ ಸರ್. ಟೇಬಲ್ಸ್ ಅಲ್ವಾ? ಹಾಂ ಸರ್. ಅದು ನೋಡಿ, ಒಂದು ಟೇಬಲ್ಸ್, ಒಂದು 2-digit ಒಂದು ಟೇಬಲ್ಸ್ ನೀವೇ ಹೇಳಿ ನೋಡೋಣ. 20 10 13 14 ಒಂದು ಸ್ವಲ್ಪ ದೊಡ್ಡದು ಹೇಳಿ. ಸ್ವಲ್ಪ ದೊಡ್ಡದಾ? 84 ತಗೊಳ್ಳೋಣ. ಹಾಂ ಸರ್. ನಿಮಗೆ ಟೇಬಲ್ಸ್ ಎಲ್ಲರಿಗೆ ಬರ್ತವೆ? 25 ಅಲ್ಲಿವರೆಗೂ ಸರ್. ವೆರಿ ಗುಡ್. 25 ಅಥವಾ 30 ಬಂದರೆ ಸೊ ವಿ ಕೆನಾಟ್ ಡೂ ಎನಿಥಿಂಗ್. ಈ ರೀತಿ ನಾವು ಕ್ಯಾಲ್ಕುಲೇಷನ್ ಮಾಡಬೇಕಂದ್ರೆ ನಮಗೆ ಮಿನಿಮಮ್ 1000 ಟೇಬಲ್ಸ್ ಬರಬೇಕಾಗುತ್ತೆ. ನೀವು ಅನ್ಬೋದು, ಅಲ್ರಿ ನಮಗೆ 25 ಬರ್ತಾ ಇಲ್ಲ, 1000 ಕಲಿಬೇಕು ಅಂತ. ಹಾಂ ಸರ್. ಸಿಂಪಲ್ ಆಗಿ ಮೂಡ್ತಕ್ಕಂಥ ಕ್ವಶನ್ನು ನೀವು ಹೇಳ್ರಿ. ಈಗ 25 ವರೆಗೆ ಟೇಬಲ್ಸ್ ನೀವು ಹೆಂಗೆ ಪ್ಲಸ್ ಮಾಡ್ತೀರಾ ಮೈನಸ್ ಮಾಡ್ತೀರಾ ಟೇಬಲ್ಸ್ ಅನ್ನ? ಅಂದ್ರೆ ಪ್ಲಸ್ ಮಾಡ್ತಾ ಹೋಗ್ತಿರ್ತಾನೆ. ಎಸ್. ಅದೇ ರೀತಿ ಅಪ್ ಟು 1000 ಟೇಬಲ್ಸ್ ಅನ್ನ ಪ್ಲಸ್ ಮಾಡ್ತಾ ಹೋಗ್ಬೇಕು. ನಿಮಗೆ 84 ಟೇಬಲ್ಸ್ ಹೆಂಗ್ ಮಾಡ್ಬೇಕಂದ್ರೆ 84 ಆಗುತ್ತೆ ಮೇಡಮ್. ಟೂ ಜಾ ಎಷ್ಟು ಬರ್ತದೆ? 168 ಹಂಗಂದ್ರೆ ಮತ್ತೆ ನೀವು 84 ಆ್ಯಡ್ ಮಾಡಿದಿರ್ತಾನೆ. ತ್ರೀ ಜಾ ಆಗುತ್ತೆ. ತ್ರೀ ಜಾ ಎಷ್ಟಾಗುತ್ತೆ? 252. ವೆರಿ ಗುಡ್. 252 ಹೆಂಗ್ ಮಾಡಿದ್ರಿ? ಮತ್ತೆ ಅದನ್ನ 84 ಸೊ 84 ಆ್ಯಡ್ ಮಾಡಿದಿರ್ತಾನೆ. ವೆರಿ ಗುಡ್. ಮತ್ತೆ 4 ಜಾ, ಮತ್ತೆ 84 ಆ್ಯಡ್ ಮಾಡ್ಬೇಕು, ಎಷ್ಟಾಗುತ್ತೆ? ನೀವು ಹೇಳಿದಷ್ಟು ಸ್ಪೀಡ್ ಹೇಳಿಕ್ ಆಗ್ಲಿಕ್ಕಿಲ್ಲ. 5 6 4 2 0 very good 6 ja 6 ja 5 0 4 very good 7 7 588 very good 8 ja
672 very good 9 756 10 840 ಈ ರೀತಿ ನೋಡಿ ಯಾವುದೇ ನೀವು ನಂಬರ್ ತಗೊಂಡ್ರು ಕೂಡ ಆ ಯಾವ ನಂಬರ್ ತಗೊಂಡಿರ್ತಾರಲ್ಲ ಮೇಡಮ್ ಆ ನಂಬರ್ನೇ ಆ್ಯಡ್ ಮಾಡ್ತಾ ಹೋಗ್ಬೇಕು ದಿಸ್ ಇಸ್ ಅ ಸಿಂಪಲ್ ಲಾಜಿಕ್ ಆಫ್ ಟೇಬಲ್ ಅಂತ ಹೇಳ್ಬೋದು ಎಸ್ ನೋಡಿ ಅವ್ರು ಸಂಖ್ಯೆನ ಹೇಳ್ತಾ ಹೋದ್ರೇನೆ ನನಗೆ ಒಂದ್ಸತಿ ಅವ್ರು ಹೇಳಿದ ಸಂಖ್ಯೆನೇ ನಾನು ಪ್ಲಸ್ ಮಾಡಬೇಕಾದ್ರೆ ನನಗೆ ಹಿನ್ಮುಂದಾಯಿತು ಅಂಥದ್ರಲ್ಲಿ ನೇರ ನೇರ ಕೇಳಿದ ತಕ್ಷಣವೇ ಟಕ್ ಟಕ್ ಅಂತ ಸಂಖ್ಯೆಗಳನ್ನು ಹೇಳ್ಕೊಂಡು ಹೋಗ್ತಾರೆ ಅಂದರೆ ಅವರು ಆ ಒಂದು ಪರ್ಟಿಕ್ಯುಲರ್ ಏರಿಯಾದ ಮೇಲೆ ಎಷ್ಟು ಕೆಲಸ ಮಾಡಿದ್ದಾರೆ ಅನ್ನೋದು ಇದೆಯಲ್ಲ ಅದು ನಿಜಕ್ಕೂ ನಮ್ಮೆಲ್ಲರಿಗೂ ಸ್ಫೂರ್ತಿಯನ್ನು ಕೊಡ್ತಕ್ಕಂಥದ್ದು ಸರ್ ಇಷ್ಟು ಮಾತ್ರ ಅಲ್ಲ ಇನ್ನೂ ಅನೇಕ ಟ್ಯಾಲೆಂಟ್ಗಳಲ್ಲಿ ಪರಿಣಿತರು ಸರ್ ನಾನು ನಿಮಗೆ ದಿನಾಂಕವನ್ನು ಹೇಳಿದರೆ ನೀವು ವಾರವನ್ನು ಹೇಳ್ತೀರಿ ಅಂತ ಹಾಗಿದ್ರೆ 15 ಅಕ್ಟೋಬರ್ 1931 ಯಾವ ವಾರ ಆಗಿತ್ತು ಇದು ಗುರುವಾರ ಬರ್ತದೆ ಎಸ್ ಅಬ್ದುಲ್ ಕಲಾಂ ಅವರ ಹುಟ್ಟಿದ ದಿನ ಇದು 25 ಡಿಸೆಂಬರ್ 1924 ಗುರುವಾರ ಬರ್ತದೆ ಹೌದು ವಾಜಪೇಯಿ ಅವರ ಹುಟ್ಟಿದ ದಿನ ಇದು 14 ಮೇ 1979 ಸೋಮವಾರ ಬರ್ತದೆ ಎಸ್ 29/3/2015 ಭಾನುವಾರ ಬರ್ತದೆ ಭಾನುವಾರ ರಜೆ ದಿನ ಬರ್ತದೆ ಎಸ್ ನೋಡಿ ದಿನಾಂಕ ಹೇಳ್ತೀವಿ ಇಸ್ವಿ ಹೇಳ್ತೀವಿ ಯಾವ ದಿನ ಯಾವ ವಾರ ಅದು ಅಂತ ಹೇಳ್ತಾರೆ ಸೀಕ್ರೆಟ್ ಬೇಕಾ ನಿಮಗೆ ಎಸ್ ಎಸ್ ಸರ್ ನೋಡಿ ಯಾವ ಮ್ಯಾಜಿಷಿಯನ್ ತನ್ನ ಸೀಕ್ರೆಟ್ ಅನ್ನು ಬಿಟ್ಟು ಕೊಡ್ತಾರೇನ್ರಿ ಇಲ್ಲ ನಾನು ಹೇಳ್ತೇನೆ ಯಾಕಂದ್ರೆ ನೀವು ಕೂಡ ನಂತರ ಆಗಬೇಕು ಅನ್ನೋಂಥ ಉದ್ದೇಶ ಬಂದು ಆಮೇಲೆ ಇದು ಮೆಂಟಲ್ ಎಬಿಲಿಟಿಗೆ ನಿಮಗೆಲ್ಲ ಭಾಳ ಉಪಯೋಗ ಆಗ್ತದೆ ಎಸ್ ಎಸ್ ಅದು ನೋಡಿ 100 ವರ್ಷ ಹಿಂದೆ ಮತ್ತೆ ಮುಂದೆ ಹೇಳಬೇಕಾದ್ರೆ ಕನಿಷ್ಠ ಒಂದು 5-6 ಗಂಟೆ ಕಾಲಾವಕಾಶ ಬೇಕಾಗ್ತದೆ ಸೊ ಸಮಯದ ಅಭಾವ ಇರೋದಂತ ನಿಮಗೆ ಒಂದೇ ವರ್ಷದ ಕ್ಯಾಲೆಂಡರ್ ಸುಲಭವಾಗಿ ಹೇಳಿಕ್ಕೆ ಬಂತಂದರೆ ಪ್ರಯತ್ನ ಪಟ್ಟರೆ ಹೇಳ್ಬೋದು ಸೊ ಈ ವರ್ಷ ಬಂದೇ ಒಂದು ಎಕ್ಸಾಂಪಲ್ ತಗೋಣ ಮೇಡಮ್ ಇದು 2021 ಎಸ್ ಓಕೆ ಸೊ ವರ್ಷದಲ್ಲಿ 12 ತಿಂಗಳ ಹೌದು ಸರ್ ಹಾಂ ನಾವೆಲ್ಲ ಹೊಸ ವರ್ಷವನ್ನು ಆಚರಣೆ ಮಾಡಿದ್ರು ಜನವರಿ 1 ಯಾವ ಡೇ ಇತ್ತು ಅಂತ ನಿಮಗೆ ನೆನಪಿದೆಯಾ ಇಲ್ಲ ಸರ್ ಹಾಂ ಟ್ರೈ ಮಾಡಿ ನೋಡೋಣ ಸಂಡೇ ಅಲ್ಲ ಸ್ಯಾಟರ್ಡೇ ಅಲ್ಲ ಫ್ರೈಡೇ ಅಂತ ನೆನಪಿಟ್ಟುಕೊಳ್ಳಿ ಓಕೆ ಯು ರೈಟ್ ಇಟ್ ವಾಸ್ ಆನ್ ಫ್ರೈಡೇ ಬರ್ಕಂಡ ನೋಡಿ ಜನವರಿ 1 ಇದೇ ವರ್ಷ ಫ್ರೈಡೇ ಬಂತು ಹೌದಾ ಓಕೆ ಒಂದನ್ನು ನಾವು ಈಸಿಯಾಗಿ ನೆನಪಿಡಬೇಕಾದ ಉದಾಹರಣೆ ಏನಂತಂದರೆ ಈ ಜನವರಿನಲ್ಲಿ ಏನು ಡೇಸ್ ಬರ್ತಾವಲ್ಲ ಮೇಡಮ್ ಸೇಮ್ ಡೇಸು ಅಕ್ಟೋಬರ್ ಮಂತಲ್ಲಿ ರಿಪೀಟ್ ಆಗುತ್ತೆ ಅರ್ಥ ಆಯ್ತಾ ಓಕೆ ಹಾಂ ಸರ್ ಸೊ ಆರ್ ಯು ಗಾಟ್ ಇಟ್ ಯಾ ಐ ಟೆಲ್ ಅಗೇನ್ ಜನವರಿನಲ್ಲಿ ಬರ್ತಕ್ಕಂಥ ಎಲ್ಲ ದಿನಗಳು ಯಾವುದಲ್ಲಿ ರಿಪೀಟ್ ಆಗುತ್ತೆ ವೆರಿ ನೈಸ್ ಬರ್ಕೊಂಬಿಡಿ ಹಾಂ ಸರ್ ಹಾಗೆಯೇ ಫೆಬ್ರವರಿನಲ್ಲಿ ಬರ್ತಕ್ಕಂಥ ಎಲ್ಲ ಡೇಸು ಮಾರ್ಚ್ ಅಂಡ್ ನವೆಂಬರ್ದಲ್ಲಿ ರಿಪೀಟ್ ಆಗುತ್ತೆ ಮಾರ್ಚ್ ಮತ್ತು ನವೆಂಬರ್ ಫೆಬ್ರವರಿಯಲ್ಲಿ ಬರೋದು ಓಕೆ ಹಾಂ ಸರ್ ಅಂಡ್ ಆಲ್ಸೋ ಏಪ್ರಿಲ್ನಲ್ಲಿ ಬರ್ತಕ್ಕಂಥ ಎಲ್ಲ ಡೇಸು ಜುಲೈದಲ್ಲಿ ರಿಪೀಟ್ ಆಗ್ತದೆ ಏಪ್ರಿಲ್ ಜುಲೈದಲ್ಲಿ ರಿಪೀಟ್ ಆಗುತ್ತೆ ಏಪ್ರಿಲ್ ಜುಲೈ ಓಕೆ ಆಮೇಲೆ ಉಳಿದ 5 ತಿಂಗಳು ಕಾನ್ಸ್ಟೆಂಟ್ ಆಗಿರ್ತವೆ ಅರ್ಥ ಆಯ್ತಾ ಹಾಂ ಸರ್ ಈಗ ಹೇಳಿರಿ ಜನವರಿದು ಯಾವುದಲ್ಲಿ ರಿಪೀಟ್ ಆಗುತ್ತೆ ಅಕ್ಟೋಬರಲ್ಲಿ ವೆರಿ ಗುಡ್ ಫೆಬ್ರವರಿ ನವೆಂಬರ್ ಅಲ್ಲ ಫೆಬ್ರವರಿದು ನವೆಂಬರ್ ಜೊತೆಗೆ ಮಾರ್ಚ್ ಹಾಂ ವೆರಿ ಗುಡ್ ಮಾರ್ಚ್ ಅಂಡ್ ನವೆಂಬರ್ ಅಂಡ್ ಏಪ್ರಿಲು ಏಪ್ರಿಲ್ ಜುಲೈ ಹಾಂ ವೆರಿ ಗುಡ್ ಈಗ ಲೀಪ್ ಇಯರ್ ಅಂತ ಬರುತ್ತೆ ಹೌದಾ ಹೌದು ಸರ್ ಎಷ್ಟು 4 ವರ್ಷಕ್ಕೊಮ್ಮೆ ಬರುತ್ತೆ ಲೀಪ್ ಇಯರ್ ಹೌದು ಸರ್ ಹೌದು ಅಧಿಕ ವರ್ಷ ಹಾಂ 4 ಇಯರ್ಸ್ಗೊಮ್ಮೆ ಲೀಪ್ ಇಯರ್ ಬಂದರೆ 5 ವರ್ಷಕ್ಕೊಮ್ಮೆ ಏನು ಬರುತ್ತೆ ಟ್ರೈ ಮಾಡಿ ನೋಡೋಣ 5 ವರ್ಷಕ್ಕೊಮ್ಮೆ 5 ವರ್ಷಕ್ಕೊಮ್ಮೆ ಎಲೆಕ್ಷನ್ ಬರ್ತದಲ್ರಿ ಎಸ್ ಹಾಂ ಸರ್ ಈಗ ನೋಡಿ ಲೀಪ್ ಇಯರ್ ಬಂದಾಗ ಇದರ ಕ್ಲಿಯರ್ ಪಿಕ್ಚರ್ ಚೇಂಜ್ ಆಗುತ್ತೆ ಹಾಂ ಸರ್ ಅದು ಹೇಗೆ ಅಂದರೆ ಜನವರಿನಲ್ಲಿ ಬರ್ತಕ್ಕಂಥ ಎಲ್ಲ ದಿನಗಳು ಅಕ್ಟೋಬರ್ದಲ್ಲಿ ರಿಪೀಟ್ ಆಗೋದಿಲ್ಲ ಇದು ಯಾವಾಗ ಇದು ಲೀಪ್ ಇಯರ್ ಬಂದಾಗ ಓಕೆ ಹಾಗೆ ಫೆಬ್ರವರಿನಲ್ಲಿ ಬರ್ತಕ್ಕಂಥ ಎಲ್ಲ ಡೇಸು ಮಾರ್ಚ್ ಮತ್ತು ನವೆಂಬರ್ದಲ್ಲಿ ರಿಪೀಟ್ ಆಗೋದಿಲ್ಲ ಇನ್ನು ಯಾವ್ಯಾವ ರಿಪೀಟೆಡ್ ಮಂತ್ಸ್ ಅಂದರೆ ಮಾರ್ಚ್ದು ನವೆಂಬರ್ದಲ್ಲಿ ರಿಪೀಟ್ ಆದರೆ ಏಪ್ರಿಲು ಜುಲೈದಲ್ಲಿ ರಿಪೀಟ್ ಆಗುತ್ತೆ ಈಗ ಹೇಳಿ ಮಾರ್ಚ್ ಯಾವುದಲ್ಲಿ ರಿಪೀಟ್ ಆಗುತ್ತೆ ಮಾರ್ಚ್ ನವೆಂಬರ್ ಹಾಂ ಗುಡ್ ಏಪ್ರಿಲು ಜುಲೈ ಹಾಂ ವೆರಿ ಗುಡ್ ಈಗ ಲೀಪ್ ಇಯರ್ ಬಂದಾಗ ಒಂದು ದಿನವನ್ನು ಹಿಂದಕ್ಕೆ ಹಾಕ್ಬೇಕಾ ಮುಂದಕ್ಕೆ ಹಾಕ್ಬೇಕಾ ಮುಂದಕ್ಕೆ ವೆರಿ ಗುಡ್ ಈಗ ಹೇಳ್ರಿ ಇದೇ ವರ್ಷ ಜನವರಿ 1 ಫ್ರೈಡೇ ಬಂದರೆ ಅಕ್ಟೋಬರ್ 1 ಯಾವ ದಿನ ಬರುತ್ತೆ ಫ್ರೈಡೇ ಸ್ಯಾಟರ್ಡೇ ಇದೇ ವರ್ಷ ಲೀಪ್ ಇಯರ್ ಇದೆಯಾ ಈ ವರ್ಷ ಲೀಪ್ ಇಯರ್ ಇಲ್ಲ ತಾನೆ ಇಲ್ಲ ಸರ್ ಹಾಗಾದ್ರೆ ಯಾವ ದಿನ ಬರುತ್ತೆ ಫ್ರೈಡೇ ಫ್ರೈಡೇ ಬರುತ್ತಾ ಎಸ್ ಗುಡ್ ಗಾಂಧಿ ಜಯಂತಿ ಶನಿವಾರ ವೆರಿ ಗುಡ್ ನನಗೆ ಅಕ್ಟೋಬರ್ 28 ಬೇಕಾಗಿದೆ ಮೇಡಮ್ ನನಗೆ ಯಾವ ಡೇಟ್ ಬೇಕಾಗಿದೆ ಅಕ್ಟೋಬರ್ 28 ಇದನ್ನ ಹೆಂಗೆ ಕಂಡುಹಿಡಬೇಕಂದ್ರೆ ಸೊ 2 ಶನಿವಾರ ಬಂದಿತ್ತಾ ಹಾಂ ಸರ್ 3 ರವಿವಾರ ಗುಡ್ 4 ಸೋಮವಾರ ವೆರಿ ನೈಸ್ 5 ಮಂಗಳವಾರ 6
ಬುಧವಾರ ಏಳು ಗುರುವಾರ ವೆರಿ ಗುಡ್ ಏಳಕ್ಕೆ ಬಂದು ನಿಂತಿದ್ದೆ ಹೌದಾ ಓಕೆ ಒನ್ ವೀಕ್ ಅಲ್ಲಿ ಸೆವೆನ್ ಡೇಸ್ ನನಗೆ ಆ ಮಂತ್ ಅಲ್ಲಿ ಬರುವಂತ ಎಲ್ಲ ಥರ್ಸ್ಡೇಗಳ ಬಗ್ಗೆ ಮಾಹಿತಿ ಬೇಕಾಗಿದೆ ನಾವೇನ್ ಮಾಡಬೇಕಂದ್ರೆ ಸೆವೆನ್ ಅನ್ನ ಪ್ಲಸ್ ಮಾಡಬೇಕು ಎಷ್ಟನ್ನ ಪ್ಲಸ್ ಮಾಡಬೇಕು ಈಗ ಹೇಳಿ ಸೆವೆಂತ್ ಆದ್ಮೇಲೆ ನೆಕ್ಸ್ಟ್ ಥರ್ಸ್ಡೆ ಯಾವ್ದನ್ನ ಬರುತ್ತೆ ವೆರಿ ಗುಡ್ ವೆರಿ ಗುಡ್ ಹದಿನಾಲ್ಕು ಆದ್ಮೇಲೆ ಇಪ್ಪತ್ತೊಂದು ಆದ್ಮೇಲೆ ಇಪ್ಪತ್ತೆಂಟು ವೆರಿ ನೈಸ್ ನನಗೆ 28 ಬೇಕಾಗಿತ್ತಲ್ವಾ ಯಾವ್ದಿನ ಬಂತದ್ದು ಗುರುವಾರ ವೆರಿ ನೈಸ್ ನೀವು ಹ್ಯೂಮನ್ ಕಂಪ್ಯೂಟರ್ ಆಗಿಬಿಟ್ರಿ ಈಗ ಅರ್ಥ ಆಯ್ತಾ ಆಮೇಲೆ ಈಗ ಮುಂದಿನದಕ್ಕೆ ಹೋಗೋಣ ನೋಡಿ ಇದೇ ವರ್ಷ ಜನವರಿ ಫಸ್ಟ್ ಫ್ರೈಡೇ ಬಂತು ಹೌದಾ ಈಗ ನೆಕ್ಸ್ಟ್ ಇಯರ್ ಜನವರಿ ಫಸ್ಟ್ ಯಾವ್ದಿನ ಬರುತ್ತೆ ವೆರಿ ಗುಡ್ ಇಪ್ಪತ್ಮೂರು ರವಿವಾರ ಗುಡ್ ಇಪ್ಪತ್ನಾಲ್ಕು ಸೋಮವಾರ ವೆರಿ ನೈಸ್ ಇಪ್ಪತ್ತೈದು ನಿಮ್ಮ ಮೈಂಡಿಗೆ ಸ್ವಲ್ಪ ಕೆಲಸ ಕೊಡಿ ಯಾವ್ದಿನ ಬರುತ್ತೆ ಬುಧವಾರ ವೆರಿ ಗುಡ್ ಬುಧವಾರ ಯಾಕೆ ಬರ್ತದೆ ವೈ ವೆಡ್ನೆಸ್ಡೇ ಒನ್ ಡೇ ಬಿ ನೆಕ್ಸ್ಟ್ ಲೆಕ್ಕ ಹಾಕಿದ್ರೆ ಅದಕ್ಕೆ ಏನಂತಾರೆ ಲೀಪ್ ಇಯರ್ ಲೀಪ್ ಇಯರ್ ತಾನೆ ಓಕೆ ವೆರಿ ಗುಡ್ 25 ಬುಧವಾರ ಬಂದ್ರೆ 26 ಗುರುವಾರ ಗುಡ್ 27 ಶುಕ್ರವಾರ ವೆರಿ ನೈಸ್ 28 ಶನಿವಾರ 29 ಮತ್ತೆ ಸ್ವಲ್ಪ ಆಲೋಚನೆ ಮಾಡಿ ರವಿವಾರ ರವಿವಾರ ಬರಬೇಕಾಗಿತ್ತು ಅದು ಲೀಪ್ ಇಯರ್ ಇರೋ ಕಾರಣ ಒನ್ ಯು ಡೋಂಟ್ ಫರ್ಗೆಟ್ ದ ಲೀಪ್ ಇಯರ್ ಎಸ್ ಎಸ್ ಲೀಪ್ ಇಯರ್ ಅಂತ ಮರೆಯಬೇಡಿ ಹಾಂ ಸರ್ 4 ವರ್ಷಕ್ಕೊಮ್ಮೆ ಲೀಪ್ ಇಯರ್ ಬರುತ್ತಲ್ಲ ಹಾಂ ಸರ್ ಲೀಪ್ ಇಯರ್ ಬಂದಾಗ ನಾವು ಒನ್ ಡೇ ಏನು ಮಾಡಬೇಕು ಏನು ಮಾಡಬೇಕು ಮುಂದೆ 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 28 ಶನಿವಾರ ಬಂದ್ರೆ 29 ಯಾವ ದಿನ ಬರುತ್ತೆ ರವಿವಾರ ನಾವು ರವಿವಾರ ಬದಲಾಗಿ ಸೋಮವಾರ ಬರುತ್ತೆ ಸೋಮವಾರ ಓಕೆ ಹಾಂ ಸರ್ ಒನ್ ಡೇ 30 ಮಂಗಳವಾರ ವೆರಿ ಗುಡ್ 31 ಬುಧವಾರ ವೆರಿ ಗುಡ್ 2032 ಜನವರಿ ಫಸ್ಟ್ ಗುರುವಾರ ಬುಧವಾರ 37 ಗುರುವಾರನ ಗುರುವಾರ ವೆರಿ ನೈಸ್ 33 33 ಇಲ್ಲ ಸರ್ ಅಲ್ಲ 2033 ಕೌಂಟಿಗೆ ಕೌಂಟಿ ಹೇಳೋದಾ ಐ ಆಮ್ ಆಸ್ಕಿಂಗ್ ದಿ ಫಸ್ಟ್ ಆಫ್ ಜನ 2033 ಎಸ್ ಎಸ್ ಶುಕ್ರವಾರ ಶುಕ್ರವಾರ ಬರಬೇಕಾಗಿತ್ತು ಬಟ್ ಲೀಪ್ ಇಯರ್ ಬಂದಿರೋದ್ರಿಂದ ಯಾವ ದಿನ ಬರುತ್ತೆ ಶನಿವಾರ ಈ ರೀತಿ ನಾವು ಐಡೆಂಟಿಫೈ ಮಾಡಬೇಕು ಅರ್ಥ ಆಯ್ತು ಅಂತ ಭಾವಿಸ್ಕೋಬೋದಾ ಎಸ್ ಓಕೆ ಮುಂದಿನ ವಿಷಯಕ್ಕೆ ಹೋಗೋಣ ಯಾ ಎಸ್ ಥ್ಯಾಂಕ್ ಯು ನೋಡಿ ನಮಗೆ ಕೇಳುವಾಗ್ಲೇನೆ ಕಂಪ್ಲೀಟ್ ಆಗಿ ಅದನ್ನ ಇದು ಸ್ವಲ್ಪ ನೀವು ಪ್ರಾಕ್ಟೀಸ್ ಮಾಡಬೇಕು ಎಸ್ ನೋಡಿ ನಮಗೆ ಬರೋದಲ್ಲ ಸ್ವಲ್ಪ ನೀವು ಹೋಮ್ವರ್ಕ್ ಮಾಡಿದ್ರೆ 100% ನೀವು ಹ್ಯೂಮನ್ ಕಂಪ್ಯೂಟರ್ ಆಗ್ಬೋದು ಎಸ್ ನೋಡಿ ಎಷ್ಟು ಕೇಳುವಾಗ್ಲೇ ಒಂದು ಆ ವಿವರಣೆ ಸಮೇತ ಹೇಳುವಾಗ್ಲೇ ನಾವು ಲೆಕ್ಕ ಹಾಕೋಕ್ಕೆ ಟೈಮ್ ಸಿಕ್ಕರೂ ಅಷ್ಟು ಗೊಂದಲದಲ್ಲಿ ಗೊಂದಲಕ್ಕೊಳಗಾಗ್ತೀವಿ ಅಂಥದ್ರಲ್ಲಿ ಎಷ್ಟು ಸಾರ ಸಗಟಾಗಿ ಎಷ್ಟು ಸುಲಭವಾಗಿ ಅಂಕಿಗಳನ್ನು ದಿನಗಳನ್ನು ಎಣಿಸಿ ಹೇಳ್ತಾ ಇದ್ದಾರೆ ಮತ್ತು ನಮಗೂ ಕೂಡ ನೆನಪಲ್ಲಿ ಇಟ್ಕೊಳ್ಳೋದಕ್ಕೆ ಯಾರೆಲ್ಲ ಮೆಂಟಲ್ ಎಬಿಲಿಟಿ ಕಷ್ಟ ಎಕ್ಸಾಮ್ಗೆ ಅಂತ ಹೇಳ್ತಾ ಇದ್ದೀರಿ ನಮಗೆ ಇವರ ಟಿಪ್ಸ್ಗಳು ಖಂಡಿತ ಹೆಲ್ಪ್ ಆಗುತ್ತೆ ಅಂತ ನಾನು ಭಾವಿಸ್ತೇನೆ ಸರ್ ಇನ್ನೊಂದು ವಿಶೇಷ ನೀವು ಕಮೆಂಟ್ರಿ ಮಾಡ್ತೀರಿ ಅಂತ ಒಂದ್ಸತಿ ಕಮೆಂಟ್ರಿ ಕೇಳೋಣ ಯಾಕಂದರೆ ಆಗಲಿಂದ ನಂಬರ್ಸ್ಗಳನ್ನು ಕೇಳಿ ಲೆಕ್ಕ ಕೇಳಿ ನಾನು ಮಾತ್ರ ಟೆನ್ಷನ್ ಆಗಿಬಿಟ್ಟಿದ್ದೀನಿ ಬನ್ನಿ ಹಾಗಿದ್ರೆ ಕಮೆಂಟ್ರಿ ಕೇಳಿ ಸ್ವಲ್ಪ ಕೂಲಾಗಿ ಬರೋಣ ಸರ್ ಕ್ರಿಕೆಟ್ ಕಾಮೆಂಟ್ರಿ ನಿಮಗೆ ಭಾಳ ಇಷ್ಟ ಅಂತ ಭಾವಿಸ್ಕೋಬಹುದು ಹೌದು ಸರ್ ಯಾವ ದೇಶದ ಕಾಮೆಂಟ್ರಿ ಬೇಕು ನಿಮಗೆ ಇಂಡಿಯಾ ಮತ್ತೆ ಸರ್ ನಂಗೆ ಇಂಡಿಯಾ ಪಾಕಿಸ್ತಾನ ಮತ್ತು ಆಸ್ಟ್ರೇಲಿಯಾ ಇದ್ದಾಗ ಮ್ಯಾಚ್ ಭಾಳ ಇಂಟ್ರೆಸ್ಟಿಂಗ್ ಇರ್ತದೆ ಯಾಕಂದ್ರೆ ಇಷ್ಟು ಘಟಾನುಘಟಿ ಟೀಮು ಪಾಕಿಸ್ತಾನ ಸ್ವಲ್ಪ ಬೇರೆ ರೀತಿ ಮೋಟಿವೇಶನ್ ಇರುತ್ತೆ ಸರ್ ಪಾಕಿಸ್ತಾನ ಹೇಳೋಣ ಹಾಂ ಫಸ್ಟ್ ಇಂಡಿಯಾ ಪಾಕಿಸ್ತಾನ ಯಾವಾಗಿಂದ ಬೇಕು T20 ವರ್ಲ್ಡ್ ಕಪ್ ಫೈನಲ್ T20 ವರ್ಲ್ಡ್ ಕಪ್ ಇಂಡಿಯಾ ಪಾಕಿಸ್ತಾನ ನೋಡಿ ಆಲ್ಮೋಸ್ಟ್ ಎಲ್ಲ ಜನ ನೋಡಿರ್ತಾರೆ ಇಂಡಿಯಾ ಪಾಕಿಸ್ತಾನ ಫಸ್ಟ್ T20 ವರ್ಲ್ಡ್ ಕಪ್ ಫೈನಲ್ ಪಂದ್ಯ ಸೆಪ್ಟೆಂಬರ್ 24, 2007 ರಂದು ದಕ್ಷಿಣ ಆಫ್ರಿಕಾದ ಜವಾನ್ ಸ್ಪರ್ಧದಲ್ಲಿ ಕಾಮೆಂಟ್ರಿ ನಿಮಗೆ ಹಿಂದಿ ಬೇಕಾ ಇಂಗ್ಲಿಷ್ ಬೇಕಾ ಇಂಗ್ಲಿಷ್ ಇಂಗ್ಲಿಷ್ ಅಲ್ಲಿ ಹೇಳ್ತಾನೆ ಸೊ ನೀವು ಗಮನಿಸಬೇಕಾದ ಸಂಗತಿ ಇದು ಮಿಮಿಕ್ರಿ ಅಲ್ಲ 14 ವರ್ಷಗಳ ಹಿಂದೆ ನಡೆದಂತಹ ಕಾಮೆಂಟ್ರಿ ಆಸ್ ಇಟ್ ಈಸ್ ಹೇಳುವಂಥದ್ದು ಯು ಫೀಲ್ ಲೈಕ್ ಲೈಕ್ ಕಾಮೆಂಟ್ರಿ ಪ್ಲೀಸ್ ಲಿಸನ್ ಹಿಯರ್ सबको नमस्कार मैं न्यू वर्सन चांसर्स के आपको कमेंटर पर सरा जुमरानी तहे दिल से स्वागत करता हूँ आज बहुत बड़े रोमांचक और बेहतरीन मुकाबले होने वाले भारत और पाकिस्तान के बीच पहली T20 वर्ल्ड कप फाइनल का महामुकाबला इस मैदान में चल रहा है सबसे पहले भारतीय टीम के कप्तान महेंद्र सिंह धोनी ने टॉस जीतकर बैटिंग करने का निर्णय लिया था भारतीय टीम ने निर्धारित 20 ओवर में 5 विकेट खोकर 157 सम्मानजनक और चुनौतीपूर्ण स्कोर खड़ा किया है टीम की ओर से ओपनिंग बैट्समैन गौतम गंभीर 75 केवल 57 गेंदों में 8 चौके और 2 गगनचुंबी छक्के की मदद से और युवराज सिंह के 34 रन की मदद से इस लक्ष्य का पीछा करते हुए इस मैच बेहद रोमांचक मोड़ पर ला चुका क्योंकि 19.4 ओवर का खेल अब तक हो चुका है 152 रन 9 विकेट के नुकसान के बाद भारतीय टीम को जीत के लिए विकेट की जरूरत है और पाकिस्तान टीम को चौके की जरूरत है सो देखेंगे आगे क्या हो सकता है भारतीय टीम की ओर से जगन शर्मा भारी का अंतिम ओवर की 5वीं गेंद करने के लिए तैयारी में कप्तान धोनी और सभी खिलाड़ी शर्मा से बातचीत कर रही है आइए फिल्म सिंह का मन कीजिए दूसरे प्रकार है मिड विकेट लॉन्ग ऑन
लांग गैप एक्स्ट्रा कवर आरडी बेकर्स को लेकर सभी क्षेत्र पर फील्डर्स को फैला दिया है। पाकिस्तान टीम की ओर से बेस बॉलर कंधे से कंधा मिलाकर टीम की ओर से लड़ाई कर रही है। केवल 48 गेंदों में 4 चौके और 4 जबरदस्त चौकों की मदद से 53 रन बनाकर खेल रही है और नॉन स्ट्राइकर पर उमर गुल 2 रन बनाकर सभी को मालूम है मिसबाह की क्षमता छक्के लगाने में माहिर है। आई देखेंगे क्या हो सकता है। शर्मा चले राउंड द विकेट उनके मिसबाह के लिए, मिसबाह गेंद को लॉन्ग कर दिया, ऊंचे लंबा स्ट्रोक लेकिन सीधे श्रीसंत के हाथों में। इस बेहतरीन कैच की मदद से भारतीय टीम ने पाकिस्तान को 5 रन से हरा कर पहली T20 वर्ल्ड कप जीत लिया। थैंक यू वेरी मच इंडिया वन द मैच सर। ನಿಮಗೆ ನೀವೇ ಸಾಟಿ, ನಾನು ಬಹುಶಃ ಮಾತುಗಳಲ್ಲಿ ಅವರ ಕ್ರಿಯೇಟಿವಿಟಿನ ಹೇಳಬಹುದು ಬಟ್ ಅಷ್ಟೆಲ್ಲವನ್ನು ನೆನಪಿಟ್ಟುಕೊಂಡು ಎಷ್ಟು ಅದ್ಭುತವಾಗಿ ಹೇಳ್ತಾರೆ ಅಂದರೆ ಜಾಸ್ತಿ ಏನು ಹೇಳೋಕ್ಕಾಗಲ್ಲ ಸರ್, ನಿಮಗೆ ನೀವೇ ಸಾಟಿ. ನಿಜಕ್ಕೂ ನೀವು ಬಹುತೇಕರಿಗೆ ಯಾರೆಲ್ಲ ಎಕ್ಸಾಮ್ಗಳಿಗೆ ನನ್ನ ಸೇರಿಸಿ ಒಂದೆರಡು ಸತಿ ಅಟೆಂಪ್ಟ್ ಆದ ತಕ್ಷಣ ಸೋತವ್ರಿಗೆ ನೀವು ನಿಜಕ್ಕೂ ಸ್ಫೂರ್ತಿ ಸರ್. ಪ್ರಯತ್ನ ಪಟ್ಟರೆ ಎಲ್ಲವನ್ನು ಸಾಧಿಸಬಹುದು ಅನ್ನೋದಕ್ಕೆ. ಎಸ್ ಸರ್, ಈಗ ಲೆಕ್ಕದ ಸರಣಿ ಬನ್ನಿ. ಹಾಗಿದ್ರೆ ಕಡಿಮೆ ಆಯ್ತಾ? ಎಸ್, ನಾವು ಲೆಕ್ಕ ಆದ ನಂತರ ಇಂಗ್ಲಿಷಲ್ಲಿ ಒಂದ್ಸರಿ ಸರ್ ಕಮೆಂಟ್ ಮಾಡಿ ಕಮೆಂಟ್ರಿ ಏನು ಹೇಳ್ತಾರೆ ಅದಕ್ಕೂ ಮುಂಚೆ ಲೆಕ್ಕಕ್ಕೆ ಹೋಗೋಣ ಬನ್ನಿ. ಹಾಗಿದ್ರೆ ಲೆಕ್ಕದ ಟೈಮ್, ಸಂಕಲನದ ಲೆಕ್ಕ ಮಾಡೋಣ. ಎಸ್, 8,96,32,853 ನೋಡಿ, 8,96,32,853 ನಾ ಹೌದು. ಈಗ ಸೆಕೆಂಡ್ ಲೈನ್ ಹೇಳಿ. 52,00,000 ಸೆಕೆಂಡ್ ಲೈನ್ ಎಷ್ಟು ಡಿಜಿಟ್ ಇದೆ ಅದು? ಅದು ಹಾಂ ಸರ್, 7 ಡಿಜಿಟ್ ಇದೆ. ಸೆಕೆಂಡ್ ಲೈನ್ ಹೇಳಿ. 56,00,000 ಓಕೆ, 23,896 ಏನ್ 96 ಎಸ್ ಓಕೆ. ಹಾಂ ಸರ್, ನೋಡ್ರಿ ಆನ್ಸರ್ ಹೀಗಿದೆ, 952 ಎಸ್, 56 ಎಸ್, 749 ಆಗುತ್ತೆ. ಎಸ್ ಎಕ್ಸಾಕ್ಟ್ಲಿ, ಸರಿಯಾದ ಉತ್ತರ. ಸರ್ ವ್ಯವಕಲನದ ಲೆಕ್ಕ ಓಕೆ, 52,00,000 36,921 52,36,921 ಅಪೋಸಿಟ್ ಎಷ್ಟು ಮಾಡ್ಬೇಕು? 52,36,921 ಹಾಂ ಸರ್. ಅಪೋಸಿಟ್ 8,00,000 ಎಸ್, 96,000 ಓಕೆ, 321 8,96,000 ಸರಿಯಾದ ಉತ್ತರ. ನನಗೆ ಸರ್ ಸಂಖ್ಯೆ ಹೇಳುವಾಗಲೇ ನನಗೆ ಸರಿಗೆ ಸಂಖ್ಯೆ ಹೇಳುವಾಗ ಟೆನ್ಷನ್ ಆಗ್ತದೆ ಸರ್, ಎಷ್ಟು ಸುಲಭವಾಗಿ ಸಂಖ್ಯೆ ಹೇಳ್ತಾರೆ ನೋಡಿ. ಸರ್ ಒಂದು ಗುಣಾಕಾರದ ಲೆಕ್ಕ ಮಾಡೋಣ. 58,963 58,963 ಇದನ್ನ 896ಕ್ಕೆ ಗುಣಿಸೋಣ. ಓಕೆ, ಯುವರ್ ಕ್ವೆಶನ್ ಈಸ್ 58,963 × 896 ಓಕೆ, 528 ಎಸ್, 30 ಎಸ್, 848 ಆಗುತ್ತೆ. ಎಸ್ ಸರಿಯಾದ ಉತ್ತರ ಸರ್. ಬಹುಶಃ ನನಗೆ ಗೊತ್ತು 100ಕ್ಕೆ 100 ಸರಿಯಾದ ಉತ್ತರ ಹೇಳ್ತಾರೆ ಸರ್ ಅಂತ. ನಿಮ್ಮನ್ನು ಪರೀಕ್ಷೆ ಮಾಡುವ ಅಥವಾ ಪ್ರಶ್ನೆ ಮಾಡುವ ಪ್ರಮೇಯವೇ ಬರಲ್ಲ, ಆದರೆ ನಿಮ್ಮ ಸ್ಪೀಡ್ ಎಷ್ಟಿದೆ ಅನ್ನೋದನ್ನು ವಿದ್ಯಾರ್ಥಿಗಳಿಗೆ ತೋರಿಸುವಂಥ ಒಂದು ಸಣ್ಣ ಪ್ರಯತ್ನ ಸರ್. ಇನ್ನೊಂದು ವಿಶೇಷ, ನಾನು ನಿಮ್ಮ ಟೈಮ್ ಹೇಳ್ತೀರಿ ಅಂತ ಇನ್ನೆರಡು ಪ್ರಶ್ನೆ ಕೇಳೋಣ. ಅದಕ್ಕೂ ಮುಂಚೆ ಟೈಮ್ ಸರ್, ನಮ್ಮ ಹತ್ರ ವಾಚ್ ಇಲ್ಲ, ಟೈಮ್ 5:03 ಆಗಿದೆ. 5 ನಿಮಿಷ ಹೆಚ್ಚು ಕಡಿಮೆ ಆಗ್ತದೆ. ಇಲ್ಲ ಇಲ್ಲ, 5:03 ಸರಿಯಾಗಿದೆ. ಎಸ್, 5:03 ಸರ್. ಹೇಗೆ ಅಂದ್ರೆ ಟೈಮ್ ಅನ್ನು ಹೇಗೆ ಹೇಳ್ತೀರಿ ನೀವು ಅಂತ? ಇದನ್ನ ನಮ್ಮ ಪುಟ್ಟರಾಜ ಗವಾಯಿಗಳು ಹೇಳ್ತಿದ್ರು, ನಡೆದಾಡುವ ದೇವರು. ಹೌದು, ಅಂದ್ರೆ ಇದು ಹೆಂಗಿದ್ರೆ ಮೇಡಮ್, ಪ್ರತಿ ನಿಮಿಷವೂ ಕೂಡ ನಮ್ಮ ಮೈಂಡ್ ಅಲ್ಲಿ ಟೈಮ್ ಕೌಂಟ್ ಆಗ್ತಾ ಇರುತ್ತೆ. ಇಟ್ಸ್ ಅ ಬಯಾಲಜಿಕಲ್ ವಾಚ್, ವಾಟ್ ವಿ ಕಾಲ್ಡ್ ಜೈವಿಕ ಗಡಿಯಾರ ತರ. ನಮ್ಮಲ್ಲಿ ಕಮಿಟ್ಮೆಂಟ್ ಇತ್ತು ಅಂದ್ರೆ ಲೈಫ್ ಅಲ್ಲಿ, ಈ ಟೈಮಿಗೆ ನಾನು ಹೇಳ್ಬೇಕು, ಈ ಟೈಮಿಗೆ ನಾನು ಕೆಲಸ ಮಾಡಬೇಕು, ಇಷ್ಟೊತ್ತು ಓದಬೇಕು ಅಂತ ಒಂದು ಕಮಿಟ್ಮೆಂಟ್ ಅಂಡ್ ಟೈಮ್ ಟೇಬಲ್ ನಮ್ಮಲ್ಲಿ ಇತ್ತು ಅಂದ್ರೆ ಸೊ ವಿ ಕ್ಯಾನ್ ಟೆಲ್ ಲೈಕ್ ದಿಸ್. ಅಂದ್ರೆ ಇಮ್ಯಾಜಿನೇಷನ್ ಮೂಲಕ ನಾವು ಹೇಳುವಂಥದ್ದು, ಈ ಜೈವಿಕ ಗಡಿಯಾರ ಮುಖಾಂತರವೇ ನಾವು ಈ ಟೈಮಿಂಗ್ ಅನ್ನ ಹೇಳುವಂಥದ್ದು. ಸರ್ ಈಗ ಸಮಯ ಎಷ್ಟಾಗಿದೆ? 5:04. ಎಸ್, 5:04. 5:04 ನಾನು ಸರ್ ನಮ್ಮ ಸ್ಟುಡಿಯೋದ ಗಡಿಯಾರ ನೋಡ್ತಾ ಇದ್ದೇನೆ. 5:03, 5:04 ಪ್ರತಿ ನಿಮಿಷದ ಬದಲಾವಣೆಯನ್ನು ಕೂಡ ಸರ್ ಹೇಳ್ತಾ ಇದ್ದಾರೆ. ಎಸ್ ಸರ್, ಈಗ ಇಂಗ್ಲೀಷಲ್ಲಿ ಒಂದು ಕಮೆಂಟ್ರಿ, ಆದರೆ ಹೇಗಿರುತ್ತೆ? ಓಕೆ, ಇಂಗ್ಲೀಷಲ್ಲಿ ನಿಮ್ಗೆ ಯಾವ್ದು ಬೇಕು? ಇಂಡಿಯಾ ಆಸ್ಟ್ರೇಲಿಯಾ. ಇಂಡಿಯಾ ಆಸ್ಟ್ರೇಲಿಯಾ ಯಾವಾಗಿಂದು? ಯಾವಾಗಾದರೂ ಓಕೆ. ಯಾವಾಗಾದರೂ ಓಕೆನಾ?
ಓಕೆ 2003 ವರ್ಲ್ಡ್ ಕಪ್ ಫೈನಲ್ ಅನ್ನು ಇಂಡಿಯಾದವರು ಸೋತಿದ್ದಾರೆ ಹೌದು ಬಟ್ ಅದಕ್ಕಿಂತ ಇಂಡಿಯಾ ಶ್ರೀಲಂಕಾ ವರ್ಲ್ಡ್ ಕಪ್ ಫೈನಲ್ ಅನ್ನು ಹಾ ಸರ್ 2011 ರಲ್ಲಿ ವರ್ಲ್ಡ್ ಕಪ್ ಇದ್ರಲ್ಲ ಹೌದು ಹೌದು ಅದು ಹಿಂದಿಯಲ್ಲಿ ಸಾರಿ ಇಂಗ್ಲಿಷ್ ಅಲ್ಲಿ ಹಾ ಸರ್ ಹಾ ಸರ್ ನೋಡಿ ಇಂಡಿಯಾ ಶ್ರೀಲಂಕಾ ತಂಡ ನಡುವೆ 10th ಐಸಿಸಿ ವರ್ಲ್ಡ್ ಕಪ್ ಫೈನಲ್ ಪಂದ್ಯ ಮುಂಬೈನ ವಾಂಕಡೆ ಸ್ಟೇಡಿಯಂ ಅಲ್ಲಿ ನಡೆದ ಆ ಕಾಮೆಂಟ್ರಿ ಇಂಗ್ಲಿಷ್ ಅಲ್ಲಿ ಹೇಳ್ತೇನೆ ಹಾ ಸರ್ ನೀವು ಗಮನಿಸಬೇಕು ಆ ಸಂಗತಿ ಒನ್ಸ್ ಅಗೇನ್ ಇದು ನಿಮಗೆ ಕ್ರಿಯೆ ಅಲ್ಲ ಅವತ್ತು ನಡೆದಂತ ಕಾಮೆಂಟ್ರಿಯನ್ನ ಆ ಜಿಟ್ಟಿದ್ರು ಬಂತದ್ದು ನೋಡಿ ಸೊ ಗುಡ್ ಈವ್ನಿಂಗ್ ಟು ವೆಲ್ಕಮ್ ಟು ದಿ ಲೆಸನ್ಸ್ ಆಫ್ ದಿ ಬ್ರಾಡ್ಕಾಸ್ಟ್ ಆಫ್ ಆಲ್ ಇಂಡಿಯಾ ರೇಡಿಯೋ ಫಾರ್ ಅಂಪೈರ್ ಅಟ್ ವಾಂಕಡೆ ಸ್ಟೇಡಿಯಂ ಮುಂಬೈ ಸೊ ದಿಸ್ ಇಸ್ ದ 10th ಐಸಿಸಿ ವರ್ಲ್ಡ್ ಕಪ್ ಫೈನಲ್ ಮ್ಯಾಚ್ ಬಿಟ್ವೀನ್ ಇಂಡಿಯಾ ಅಂಡ್ ಶ್ರೀಲಂಕಾ ಆಫ್ ದಿ ಅಂಡ್ ಫಸ್ಟ್ ಆಫ್ ಆಲ್ ದ ಶ್ರೀಲಂಕನ್ ಕ್ಯಾಪ್ಟನ್ ಸಂಗಕ್ಕರ್ ಹ್ಯಾಡ್ ವನ್ ದ ಟಾಸ್ ಅಂಡ್ ಹೀ ಡಿಸೈಡ್ ಬ್ಯಾಟಿಂಗ್ ಫಸ್ಟ್ ಲಂಕಾ ಮೇಡ್ ಡಿಸ್ಟ್ರಿಬ್ಯೂಟೆಡ್ 50 ಓವರ್ಸ್ 6 ವಿಕೆಟ್ ಫಾರ್ 274 ರನ್ಸ್ ಅಂಡ್ ದ ಹೈಲೈಟ್ ಆಫ್ ದಿಸ್ ಗೇಮ್ ಫಸ್ಟ್ ಆಫ್ ಆಲ್ ಸೊ ಲಂಕನ್ ವೈಸ್ ಕ್ಯಾಪ್ಟನ್ ಮಹಿಳಾ ಜಯವರ್ಧನ್ ಪ್ಲೇಡ್ ಅ ಫ್ಯಾಂಟಾಸ್ಟಿಕ್ ನಾಕ್ ಆಫ್ 103 ರನ್ಸ್ ಆಫ್ 99 ಬಾಲ್ ವಿತ್ 10 fours ಅಂಡ್ 2 sixes ಅಂಡ್ ಅಲಾಂಗ್ ವಿತ್ ಸಂಗಕ್ಕರ ಮೇಡ್ 40 ಸಂಗಕ್ಕರ ಮೇಡ್ 48 ಅಂಡ್ ಫೈನಲಿ 22 ಮೇಡ್ ಬೈ ಪರೇರಾ ಸೊ ವಿತ್ ಹೆಲ್ಪ್ 275 ರನ್ಸ್ ಇದು ವಿಕ್ಟರ್ ಆಗಿ ಇಂಡಿಯಾ ಇನ್ ದ ರಿಪ್ಲೈ ಸೊ ಇಂಡಿಯಾ ಆಲ್ರೆಡಿ ಹ್ಯಾವ್ ವನ್ ದಿಸ್ ಗೇಮ್ ಬಿಕಾಸ್ 48.5 ಇಸ್ ಗೋನ್ ಅಟ್ 271 for 4 ಇಂಡಿಯಾ ರಿಕ್ವೈರ್ಡ್ ಬೌಂಡ್ರಿ ಅಂಡ್ ಲಂಕಾ ರಿಕ್ವೈರ್ಡ್ 2 ವಿಕೆಟ್ಸ್ ಟು ರಿಜಿಸ್ಟರ್ ದಿಸ್ 10th ಐಸಿಸಿ ವರ್ಲ್ಡ್ ಕಪ್ ಮ್ಯಾಚ್ ಇನ್ ಮುಂಬೈ ಸೊ ಲೆಟ್ಸ್ ಸೀ ವಾಟ್ ವಿಲ್ ಹ್ಯಾಪನ್ ನವಾನ್ ಕುಲಶೇಖರ್ ವಿಲ್ ಸ್ಟಾರ್ಟ್ ದಿ ಪ್ರೆಸೆಂಟ್ಸ್ ಆಫ್ ದಿ ಲಾಸ್ಟ್ ಬಾಲ್ ಆಫ್ ದಿ 49th ಆಫ್ ಇಂಡಿಯನ್ ಇನ್ನಿಂಗ್ಸ್ ಅಂಡ್ ಲಂಕನ್ ಕ್ಯಾಪ್ಟನ್ ಸಂಗಕ್ಕರ್ ಅಂಡ್ ಆಲ್ ದ ಫೀಲ್ಡರ್ಸ್ ಅಟ್ಯಾಕಿಂಗ್ ಟು ಶರ್ಮಾ ಸೊ ದಿ ಆಲ್ ದ ಫೀಲ್ಡರ್ಸ್ ಅಟ್ಯಾಕಿಂಗ್ ಟು ಕುಲಶೇಖರ ಸೊ ನಾವ್ ವಿಲ್ ಸಿ ದಿ ಫೀಲ್ ಪ್ಲೇಸ್ಮೆಂಟ್ ಇಸ್ ಎರ್ ಟು ಸ್ಲಿಪ್ಸ್ ಎರ್ ಮಿಡ್ ಆಫ್ ಮಿಡ್ ವಿಕೆಟ್ ಲಾಂಗ್ ಆನ್ ಲಾಂಗ್ ಆಫ್ ಎಕ್ಸ್ಟ್ರಾಕರ್ ಆ್ಯಂಡ್ ಬೇಕರ್ಸ್ ಕೊಲೆಗ್ ಸೊ ಇಂಡಿಯನ್ ಕ್ಯಾಪ್ಟನ್ ಧೋನಿ ಈಸ್ ಹೋಲ್ಡಿಂಗ್ ದ ಥಿಂಗ್ಸ್ ಫಾರ್ ಇಂಡಿಯಾ ಆ್ಯಂಡ್ ಈಸ್ ಬ್ಯಾಟಿಂಗ್ ಆನ್ 85 ರನ್ಸ್ ಆಫ್ 78 ಬಾಲ್ ವಿತ್ 9 fours and 9.16 ಆ್ಯಂಡ್ ಅಲಾಂಗ್ ವಿತ್ ಯುವರಾಜ್ ಸಿಂಗ್ ಇಸ್ ನಾನ್ ಸ್ಟ್ರೈಕರ್ ಈಸ್ ಬ್ಯಾಟಿಂಗ್ ಆನ್ ಫೋರ್ಟೀನ್ ಆ್ಯಂಡ್ ವಿ ಆಲ್ ನೋ ದ ಎಬಿಲಿಟಿ ಆನ್ ಫೋರ್ ಆಫ್ ಧೋನಿ ಟು ಹಿಟ್ ಹೆಲಿಕಾಪ್ಟರ್ ಸಚ್ ಸಿಚುವೇಶನ್ ಸೊ ಲೆಟ್ ಸೀ ವಾಟ್ ಧೋನಿ ಕ್ಯಾನ್ ಡು ವಿತ್ ಕುಲಶೇಖರ ಓವರ್ ದ ವಿಕೆಟ್ ಧೋನಿ ಫೈನಲಿ ಹೆಲಿಕಾಪ್ಟರ್ ಶಾಟ್ ಆ್ಯಂಡ್ ಇಟ್ ಹಾಸ್ ಗಾನ್ ಇನ್ ಟು ದ ಕ್ರೌಡ್ ಫಾರ್ ಜೈಜಾಂಟಿಕ್ ಸಿಕ್ಸ್ ಆ್ಯಂಡ್ ವಿತ್ ದಟ್ ಹೆಲಿಕಾಪ್ಟರ್ ಶಾಟ್ ಬ್ರಿಂಗ್ಸ್ ಇಂಡಿಯಾ ಬಿ ಟು ಶ್ರೀಲಂಕಾ ಬೈ 6 ವಿಕೆಟ್ಸ್ ಟು ರಿಜಿಸ್ಟರ್ ದಿಸ್ 10th ಐಸಿಸಿ ವರ್ಲ್ಡ್ ಕಪ್ ಮ್ಯಾಚ್ ಇನ್ ಮುಂಬೈ ಥ್ಯಾಂಕ್ ಯು ವೆರಿ ಮಚ್ ಎಸ್ ಒಂದ್ಸತಿ ಶ್ರೀಲಂಕಾದ ಫೈನಲ್ ಮ್ಯಾಚ್ ನಾನು ನೋಡ್ಕೊಂಬಂದ್ವಿ ಭಾರತ ಮತ್ತು ಶ್ರೀಲಂಕಾದ ಹಣಾಹಣಿ ಇನ್ನೂ ಎಲ್ರಿಗೂ ನೆನಪಿದೆ ಕಮೆಂಟ್ರಿ ಇನ್ನಷ್ಟು ಜೀವಂತ ಮಾಡ್ತು ಅದನ್ನು ಅಂತಕ್ಕಂಥದ್ದು ಎಸ್ ಸರ್ ಈಗ ಸಮಯ ಎಷ್ಟಾಗಿರ್ಬೋದು ಎಕ್ಸಾಕ್ಟ್ಲಿ 5:08 ಎಸ್ ಹೇಳ್ತಾರಲ್ಲ ಮಾತು ಏನಂದರೆ ಯಾರಿಗೆ ಅಂತರಂಗದ ಕಣ್ಗಳು ಓಪನ್ ಇರ್ತದೋ ಅವರಿಗೆ ಒಂದು ಹುಲ್ಲು ಕಡ್ಡಿಯ ಬದಲಾವಣೆಗಳು ಅಥವಾ ಅದರ ಚಟುವಟಿಕೆಗಳು ಕೂಡ ಗೊತ್ತಾಗುತ್ತೆ ಅದು ಚಲಿಸಿದಾಗ ಗೊತ್ತಾಗುತ್ತೆ ಅಂತಕ್ಕಂಥದ್ದು ಸರ್ ಅದಕ್ಕೆ ಜ್ವಲಂತ ಉದಾಹರಣೆ ಅಂತ ಇನ್ನೊಂದು ಈಗ ಏನಂದರೆ 3 ಸಂಖ್ಯೆಗಳ 10 ನಂಬರ್ ಅಂದರೆ 30 ನಂಬರ್ಗಳನ್ನು ನಾನು ಸರ್ಗೆ ಹೇಳ್ತೇನೆ ಸರು ನಾನು ಹೇಳುವಾಗ ನೀವು ಸಹ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಿ ನೀವು ಒಂದ್ಸತಿ ಬರ್ಕೊಂಡು ಇಟ್ಕೊಳ್ಳಿ ನಾನು ಹೇಳಿದ ನಂತರ ಬರೀ ಒಂದ್ಸತಿ ಕೇಳಿ ಸರ್ ಅದನ್ನು ಸೀದಾ ಮತ್ತು ಉಲ್ಟಾ ಹೇಳ್ತಾರೆ ಬನ್ನಿ ಹಾಗಿದ್ರೆ ನಂಬರ್ನ ಹೇಳ್ತೇನೆ ನೀವು ಎಲ್ಲ ನೋಟ್ ಮಾಡ್ಕೊಳ್ಳಿ ನೋಡಿ ಎಷ್ಟು ಕ್ಯೂರಿಯಸ್ ಆಗಿದ್ದೀವಿ ಎಲ್ಲ ನೋಡೋದಕ್ಕೆ ಕೇಳಬೇಕ ಅಂತ ಎಸ್ ಸರ್ 358 ಎಸ್ 458 1 2 3 ಎಸ್ 594 ಓಕೆ 981 ಎಸ್ 143 ಓಕೆ 249 249 ಎಸ್ 517 ಓಕೆ 781 632 ಓಕೆ ಹಾಂ ಸಂಖ್ಯೆ ಹೇಳ್ತೀರಿ ಸರ್ ಈ ಎಲ್ಲ ನಂಬರ್ಗಳು ನಿಮಗೆ ಸೀದಾ ಬೇಕಾ ಉಲ್ಟಾ ಬೇಕಾ ಫಸ್ಟಿಗೆ ಸೀದಾನೇ ಕೇಳ್ಬಿಡೋಣ ಸರ್ ಆಮೇಲೆ 358 458 1 2 3 5 9 4 981 ಹಾಂ ಸರ್ 143 ಓಕೆ 249 ಎಸ್ 517 ಎಸ್ 781 632 ಆಗುತ್ತೆ ಎಸ್ ಆಮೇಲೆ ಉಲ್ಟಾ ನೋಡಿ ಆ 236 ಅಂದ್ರೆ 632 ಇದೆಯಲ್ಲ ಅದನ್ನ ಉಲ್ಟಾ ಮಾಡುತ್ತಾ ಇದ್ದೇನೆ 236 187 715 ಹಾಂ ಸರ್ ಕರೆಕ್ಟಾ ಹಾಂ ಸರ್ 942 ಹಾಂ ಸರ್ 341 ಹಾಂ ಸರ್ 189 ಕರೆಕ್ಟ್ ಕರೆಕ್ಟ್ ಸರ್ 189 ಆದ್ಮೇಲೆ 495 321 ಹಾಂ ಸರ್ 854 853 ಆಗುತ್ತೆ ಇನ್ನೇನು ಬೇಕು ಇದೆಲ್ಲ ಕೇಳಿದ್ಮೇಲೆ ಏನು ಹೇಳಬೇಕು ಅಂತ ನಿಜಕ್ಕೂ ನನಗೂ ಗೊತ್ತಾಗ್ತಾ ಇಲ್ಲ ಸರು ಡೇಟು ಟೈಮು ಮತ್ತು ದಿನಾಂಕಗಳ ಸಮೇತ ನಮಗೂ ಲೆಕ್ಕವನ್ನು ಹೇಳಿಕೊಟ್ರು ಹಾಗಿದ್ರೆ ಈಗ ಸರ್
ಸಾಮಾನ್ಯವಾಗಿ ಎಲ್ಲ ಪರೀಕ್ಷೆಗಳಿಗೆ ಓದ್ತಾ ಇರೋ ವಿದ್ಯಾರ್ಥಿಗಳಿಗೆ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಒಂದು ಸಮಸ್ಯೆ ಇರ್ತದೆ. ಆಮೇಲೆ ಬೇಗ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಆ ಥರದ ಯುವಕರಿಗೆ ಅಥವಾ ಯುವತಿಯರಿಗೆ ಓದ್ತಾ ಇರೋ ಎಲ್ಲ ವಿದ್ಯಾರ್ಥಿ ವರ್ಗಕ್ಕೆ ಏನು ಹೇಳೋಕೆ ಇಷ್ಟಪಡ್ತೀರಿ? ಟೈಮ್ ಮ್ಯಾನೇಜ್ಮೆಂಟ್ ಬಗ್ಗೆ ಒಂದು ಸ್ವಲ್ಪ ಹೊತ್ತು ಹೇಳಿ ಆಮೇಲೆ ಡಿಪ್ರೆಷನ್ ಬಗ್ಗೆ ಮಾತಾಡೋಣ. ನೋಡಿ, ಟೈಮ್ ಮ್ಯಾನೇಜ್ಮೆಂಟ್ ಅಂದರೆ ಜೀವನದಲ್ಲಿ ಒಂದು ಟೈಮ್ ಟೂಲ್ ಭಾಳ ಇಂಪಾರ್ಟೆಂಟು. ಅದು ಇಲ್ಲದೆ ನಾವೇನು ಮಾಡೋಕ್ಕಾಗಲ್ಲ. ಇವತ್ತು ಹೋದ ಟೈಮ್ ಮತ್ತೆ ನಾಳೆ ಬರೋದಿಲ್ಲ. ಮಿಂಚಿ ಹೋದ ಕಾಲ ಚಿಂತಿಸಿ ಫಲವೇನು ಅನ್ನೋಕ್ಕೆ ಪ್ರತಿ ಕ್ಷಣವೂ ಕೂಡ ನಮಗೆ ಭಾಳ ಪ್ರೀಶಿಯಸ್ ಆ್ಯಂಡ್ ಅಮೂಲ್ಯವಾದದ್ದು. ಹೀಗಾಗಿ ಟೈಮ್ ಟೂಲ್ ಟೈಮ್ ಟೂಲ್ ಭಾಳ ಇಂಪಾರ್ಟೆಂಟು. ಯಾರು ಸಮಯವನ್ನು ಗೌರವಿಸುತ್ತಾರೆ ಅವರನ್ನ ಸಮಯ ಯಾವಾಗಲೂ ಗೌರವಿಸುತ್ತೆ. ಹಾಗೆ ನಾನು ವಿದ್ಯಾರ್ಥಿಗಳಿಗೆ ಹೊಸ ಟೈಮ್ ಟೂಲ್ ನಿಮಗೆ ಹೇಳೋದಾದರೆ, ನೀವೇನು 10 ಗಂಟೆ 15 ಗಂಟೆ ಏನು ಸ್ಟಡಿ ಮಾಡ್ತೀರಿ ಅದೆಲ್ಲ ನನ್ನ ಪ್ರಕಾರ ನಾನು ವೇಸ್ಟ್ ಅಂತ ಹೇಳಿದ್ದೀನಿ. ಯಾಕಂತಂದರೆ ಒಂದು ನೀವು ಹೇಳಬೇಕು ಮೇಡಮ್ ಅವರೇ, ನೀವು ಸ್ಟಡಿ ಮಾಡ್ತೀರಿ ಅಂತ ಭಾವಿಸ್ಕೊತೀನಿ. 8 ಗಂಟೆ ಓದ್ತೀರ ಅಂದಾಜು? ಹಾರ್ಡ್ಲಿ 2 ತಾಸು ಸರ್. ಅಲ್ಲ, ಒಂದು 4-5 ಗಂಟೆ ಓದಿರ್ತಾನೆ. ಹಾಂ ಸರ್. ಅಷ್ಟೊತ್ತು ಓದಿದ್ದು ಸಂಪೂರ್ಣವಾಗಿ ನಿಮ್ಮ ಮೈಂಡಲ್ಲಿ ಸೇವ್ ಆಗುತ್ತೆ? ಅದು ಇಲ್ಲ, ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಅಂತಂದರೆ, ಕಾರಣ ಇಷ್ಟೇ, ನಮ್ಮ ಕಣ್ಣುಗಳು ಮಾತ್ರ ಬುಕ್ ಮೇಲೆ ಇರ್ತದೆ, ನಮ್ಮ ಮೈಂಡು ಬೇರೆ ಬೇರೆ ಎಲ್ಲೆಲ್ಲೂ ಇರುತ್ತೆ. ಬಂಧುಗಳೇ, ನಿಮ್ಗೆ ಒಂದು ಮಾತು ಹೇಳ್ತೀನಿ, 8 ಗಂಟೆ ನಾವು ಓದ್ತೇವೆ ಮುಖ್ಯ ಅಲ್ಲ, ಓದಿದ್ದನ್ನು ಮೈಂಡಲ್ಲಿ ಎಷ್ಟು ನಾವು ಸೇವ್ ಮಾಡಿಟ್ಟಿರುತ್ತೆ ಬಹಳ ಮುಖ್ಯ ಆಗ್ತದೆ. ನೀವು 10 ನಿಮಿಷ ಓದ್ರಿ, 10 ನಿಮಿಷ ಓದಿದ್ದು ಕೂಡ ನಿಮ್ಮ ಮೈಂಡಲ್ಲಿ ಸೇವ್ ಆಗೋ ಥರ ನೀವು ಸ್ಟಡಿ ಮಾಡಬೇಕು. ಅದು ಹೆಂಗೆ ಅಂದರೆ, ಒಂದು ಸಾರಿ ಓದಿದ್ದು ನಿಮಗೆ ಅದು ಸೇವ್ ಆಗಲಿಲ್ಲ ಅಂದರೆ 2-3 ಬಾರಿ ಅದು ನಿಮಗೆ ಮನನಾಗೋವರೆಗೆ ನೀವು ಬಿಡಲೇಬಾರ್ದು. ಕಂಟಿನ್ಯೂಸ್ ಆಗಿ ನೀವು ಅದನ್ನು ಮೆಮರಿಯಲ್ಲಿ ಇಟ್ಕೊಂಡ್ರೆ, ನೀವು ಅದನ್ನು ಸ್ಟೋರ್ ಮಾಡಿಟ್ಕೊಂಡ್ರೆ ಸೊ ನಿಮಗೆ ಹೆಲ್ಪ್ ಆಗ್ತದೆ. ಒಂದು ಆಮೇಲೆ ನಾವು ಟೈಮ್ ಮ್ಯಾನೇಜ್ಮೆಂಟ್ ಬಗ್ಗೆ ಹೇಳ್ತಾ ಇದ್ದೆ. ಸೊ ನೋಡಿ, ದಿನದ 24 ಗಂಟೆಯಲ್ಲಿ ನಾವು 6 ಗಂಟೆ ನಿದ್ದೆ ಮಾಡಬೇಕು. ಆಮೇಲೆ ಹಿತವಾದ ಮಾತು ಮಿತವಾದ ಆಹಾರ ಅನ್ನೋಂಥ ಒಂದು ತತ್ವ ಸಿದ್ಧಾಂತ ನಂದು. ನಾವೆಲ್ಲ ಬೆಳಿಗ್ಗೆ 5 ಗಂಟೆಗೆ ಹೇಳಬೇಕು. ನಿಮಗೆಲ್ಲ ಗೊತ್ತಿದೆ, ಸಿದ್ಧಗಂಗಾ ಸ್ವಾಮಿಗಳು, ಸುತ್ತೂರು ಮಠದ ಸ್ವಾಮಿಗಳು, ಭಟ್ಟರಾಜರೆಲ್ಲ ಬೆಳಿಗ್ಗೆ 7:00-3 ಗಂಟೆಗೆ. ನಾನು ನಿಮಗೆ 3 ಗಂಟೆಗೆ ಹೇಳ್ರಿ ಅಂತ ಹೇಳ್ತಾ ಇಲ್ಲ. ಯು ಶುಡ್ ಗೆಟ್ ಅಪ್ ಅರ್ಲಿ ಮಾರ್ನಿಂಗ್ ಎಟ್ 5:00. 5:00 ಎದ್ದು ಫ್ರಮ್ 5 to 5:30ವರೆಗೆ ನಿಮ್ಮೆಲ್ಲ ಡೈಲಿ ಆ್ಯಕ್ಟಿವಿಟೀಸ್ ಮುಗಿಸ್ಕೊಂಡು ಫ್ರಮ್ 5:30 to 6:30 ನಾವು 1 ಅವರ್ ಯೋಗ ಮತ್ತು ಮೆಡಿಟೇಷನ್ ಮಾಡಬೇಕು. ಯೋಗ ಅಂದರೆ ಆಸನವಿರುತ್ತಲ್ಲ ಅದನ್ನು ಮಾಡಬೇಕು. ಮೆಡಿಟೇಷನ್ ಅಂತಂದರೆ ನೀವು ಆರಾಧನೆ ಮಾಡುವಂಥ ಭಗವಂತ ನಾಮಸ್ಮರಣೆ, ಈ ರೀತಿ ಶಾಂತವಾಗಿ ಕೂತ್ಕೊಂಡು ಸೊ ಧ್ಯಾನ ಸ್ಥಿತಿಯಲ್ಲಿ ಕೂತ್ಕೊಂಡು ಕಣ್ಣುಗಳನ್ನ ಮುಚ್ಕೊಂಡು ನಿಮ್ಮ ಭಗವಂತ ನಾಮಸ್ಮರಣೆ ನೀವು ಮಾಡಬೇಕು. 6:30 to 8:30ವರೆಗೆ 2 ಅವರ್ಸ್ ಸ್ಟಡಿ ಮಾಡಬೇಕು. ನೋಡಿ, ಅಭ್ಯಾಸ ಮಾಡಲಿಕ್ಕೆ ನಮಗೆ ಬೆಳಗಿನ ಮುಹೂರ್ತ ಭಾಳ ಚೆನ್ನಾಗಿರುತ್ತೆ. ಸೊ ವಾಟ್ ಎವರ್ ವಿ ರೀಡ್ ಇಟ್ ವಿಲ್ ಗೋಸ್ ಟು ಅವರ್ ಮೈಂಡ್. ರಾತ್ರಿ ನೀವು ಮಿಡ್ ನೈಟ್ ಓದಿದ್ರೆ ಏನಾಗ್ತದೆ ಅಂದರೆ ನಿದ್ದೆ ಬರೋ ಟೈಮು, ಓದಿದ್ದು ಕೂಡ ಅರ್ಧಂಬರ್ಧ ಸೇವ್ ಆಗುತ್ತೆ. ಹೀಗಾಗಿ ನಾನು ಹೇಳೋದಿಷ್ಟೇ, 6:00-8:00ವರೆಗೆ 2 ಗಂಟೆಗಳ ಕಾಲ ನೀವು ಅಭ್ಯಾಸ ಮಾಡಬೇಕು. ಅದು ಹೇಗೆ, ನೀವು ಸ್ಟಡಿ ಮಾಡೋದಕ್ಕಿಂತ ಮುಂಚೆ ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೋಬೇಕು. ಈ 2 ಗಂಟೆಗಳ ಕಾಲ ನನ್ನಲ್ಲಿ ಓದುವಷ್ಟು ಸಾಮರ್ಥ್ಯ ಇದೆಯಾ ಇಲ್ವಾ ಅನ್ನೋದನ್ನು ಪ್ರಶ್ನೆ ಮಾಡಿಕೊಂಡು ಕಮಿಟ್ಮೆಂಟ್ ಇರಬೇಕು ಲೈಫಲ್ಲಿ. ಇಫ್ ಯು ಹ್ಯಾವ್ ಎ ಕಮಿಟ್ಮೆಂಟ್, ಡೆಫಿನೆಟ್ಲಿ ವಿ ಗೆಟ್ ಸಕ್ಸಸ್. ಹೀಗಾಗಿ 6:30 to 8:30 ಅವರ್ಸ್ ಸ್ಟಡಿ ಮಾಡಬೇಕು. ಎಲ್ಲೂ ಗಮನ ಹರಿಸದೆ ಯಾವ ರೀತಿ ಅಂದರೆ, ನಿಮ್ಮ ಕಣ್ಣು ಮತ್ತು ಮೈಂಡ್ ಅವೆರಡು ಪುಸ್ತಕದ ಮೇಲೆ ಕೇಂದ್ರೀಕೃತವಾಗಿಟ್ಟುಕೊಂಡಾಗ ಮಾತ್ರ ನೀವು ಓದಿದ್ದು ಕೂಡ ಮೈಂಡಲ್ಲಿ ಸೇವ್ ಆಗ್ಬೋದು. ಅದಾದಮೇಲೆ ನಿಮ್ಮ ಏನಾದರೂ ಡೈಲಿ ಆ್ಯಕ್ಟಿವಿಟಿ ಅಂದರೆ ನಿಮ್ಮ ಪ್ರೋಗ್ರಾಮ್ಸ್ ಇದ್ರೆ ಅಟೆಂಡ್ ಮಾಡಿ, ಅಥವಾ ಬೇರೆ ಬೇರೆ ನೀವು ಸ್ಕೂಲಿಗೆ ಹೋಗಿ ಸ್ಕೂಲಿಗೆ ಹೋಗಿ, ಕಾಲೇಜಿಗೆ ಹೋಗಿದ್ರೆ ಕಾಲೇಜಿಗೆ ಹೋಗಿ, ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗೆ ನೀವು ಟೈಮನ್ನು ಮೀಸಲಾಗಿಡ್ಬೋದು. ನಿಮ್ಮ ಗುರಿಯ ಕಡೆಗೆ ಗಮನ ಇರಬೇಕು. ಆ ಗುರಿ ತಲುಪಬೇಕಾದ್ರೆ ಈ ಟೈಮ್ ಟೇಬಲ್ ನೀವೇನಾದರೂ ಫಾಲೋಅಪ್ ಮಾಡಿದ್ದಾಗಿದ್ದರೆ ನಾನು ಗ್ಯಾರಂಟಿ ಕೊಡ್ತೀನಿ, ನಿಮಗೆ 1 ತಿಂಗಳೊಳಗಾಗಿ ನಿಮ್ಮ ಜೀವನದಲ್ಲಿ ಪ್ರಗತಿ ಸಾಧಿಸಲಿಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಅದನ್ನು ಗಮನಹರಿಸಬೇಕು ಅಂತ ನಾನು ವಿದ್ಯಾರ್ಥಿಗಳಿಗೆ ಕೇಳ್ಕೊತಾ ಇದ್ದೀನಿ ಮೇಡಮ್. ಎಸ್ ಸರ್, ಇಷ್ಟೆಲ್ಲ ಸಾಧನೆ 1 ತಿಂಗಳು ಅಥವಾ 1 ವರ್ಷದಲ್ಲಿ ಆಗೋದಲ್ಲ. ಇದ್ರ ಹಿಂದೆ ತುಂಬಾ ಪರಿಶ್ರಮ ಇರ್ತದೆ. ನಮ್ಮ ವಿದ್ಯಾರ್ಥಿಗಳು ಅಷ್ಟೇ, ತುಂಬ ಓದಿರ್ತಾರೆ, 1 ಅಟೆಂಪ್ಟ್ ಆಗಲಿಲ್ಲ 2 ಅಟೆಂಪ್ಟ್ ಆಗಲಿಲ್ಲ ಅಂದಾಗ ಅವರು ಸಾಮಾನ್ಯವಾಗಿ ಡಿಪ್ರೆಷನ್ ಹೋಗ್ತಾರೆ ಸರ್. ಆ ಡಿಪ್ರೆಷನ್ ಇಂದ ಹೊರಗೆ ಬರೋಕ್ಕೆ ಅಥವಾ ಇದು ಅವಕಾಶಗಳು ನಿರಂತರ ಇರುತ್ತೆ ಅನ್ನೋದು ನಿಮ್ಮ ಮಾತಲ್ಲ? ನೋಡಿ, ಇದು ಸ್ಪರ್ಧಾತ್ಮಕ ಯುಗ, ಜಗತ್ತು ವಿಶಾಲವಾಗಿದೆ, ಜನಸಂಖ್ಯೆ ಭಾಳ ಇರೋದ್ರಿಂದ ಎಲ್ಲ ಕ್ಷೇತ್ರದಲ್ಲೂ ಕೂಡ ಸ್ಪರ್ಧೆ ಇದೆ. ನೋಡಿ, ನಾವು ಒಂದು ಯಾವುದೋ ಕಾಂಪಿಟೇಷನ್ ಇರಬೇಕಾದ್ರೆ ನಾವು ಬಹುಮಾನಕ್ಕೋಸ್ಕರ ಆಟ ಆಡ್ಬೋದು, ಸ್ಪರ್ಧೆಗೋಸ್ಕರ ಆಟ ಆಡೋದು. ಹೀಗಾಗಿ ಆ ಸ್ಪರ್ಧೆಯಲ್ಲಿ ಯಾವುದೊಂದು ಎಕ್ಸಾಮ್ ಬರೆದಿರ್ತಾರೆ ಹುಡುಗರು, ಫಸ್ಟ್ ಅಟೆಂಪ್ಟಲ್ಲಿ ನಾವು ಹೋಗದೇ ಇರ್ಬೋದು, 2ನೇ ಅಟೆಂಪ್ಟಲ್ಲಿ ನಮ್ದು ಆಗದೇ ಇರ್ಬೋದು. ನೋಡಿ, ಮರಳ ಯತ್ನ ಮಾಡೋಣ ಅಂತ ಒಂದು ಮಾತಿದೆ. ನಾವು ಯಾವಾಗಲೂ ಟ್ರೈ ಅಗೇನ್, 1 ಸಾರಿ ಬೀಳ್ಬೋದು, 2 ಸಾರಿ ಬೀಳ್ಬೋದು, 3ನೇ ಸಾರಿ ನಾವು ಬೀಳೋಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ಫಸ್ಟ್ ಟೈಮ್ ನಾವು ಒಂದು ವೇಳೆ
ಯಾವುದೇ ಎಕ್ಸಾಮ್ ಕ್ಲಿಕ್ ಆಗಲಿಲ್ಲ ಅಂದರೆ ನಾವು ಆತ್ಮಾವಲೋಕನ ಮಾಡ್ಕೋಬೇಕು. ವೇರ್ ವಿ ಫೇಲ್ಡ್ ಅಲ್ವಾ, ಎಲ್ಲಿ ನಾವು ಫೇಲ್ ಆದೀವಿ ಅಂತ ಆತ್ಮಾವಲೋಕನ ಮಾಡಿಕೊಂಡು, ಎಲ್ಲಿ ನಮ್ಮದು ಮಿಸ್ಟೇಕ್ ಇರುತ್ತಲ್ಲ ಆ ಮಿಸ್ಟೇಕ್ ಕಡೆಗೆ ನಾವು ಹೆಚ್ಚು ಫೋಕಸ್ ಮಾಡಬೇಕು. ನಾನು ಹೇಳಿದ ಅರ್ಥ ಆಯ್ತಲ್ಲ ನಿಮಗೆ? ಹಾಂ ಸರ್. ನಾವು ಎಲ್ಲಿ ತಪ್ಪಿರ್ತಿಲ್ಲ ಆ ಮಿಸ್ಟೇಕ್ ಕಡೆಗೆ ನಾವು ಅದನ್ನು ಆತ್ಮಾವಲೋಕನ ಮಾಡಿಕೊಂಡು, ಮತ್ತು ಸೆಕೆಂಡ್ ಟೈಮ್ಗೆ ನಾವು ಪರ್ಫೆಕ್ಟಾಗಿ ರೆಡಿ ಆಗಬೇಕು. ಸೆಕೆಂಡ್ ಟೈಮ್ನೂ ಹೋದರೂ ಕೂಡ ಮೂರನೇ ಟೈಮ್ ಅಂತೂ 100% ನಾವು ಪಾಸಾಗೇ ಆಗ್ತೀವಿ. ಬಟ್ ಕಮಿಟ್ಮೆಂಟ್ ಇರಬೇಕು. ನಾನು ಸ್ಟೂಡೆಂಟ್ಗಳಿಗೆ ಹೇಳೋದಷ್ಟೇ, ಇಫ್ ಯು ಫೋಕಸ್ ಅನ್ವಾಂಟೆಡ್ ಥಿಂಗ್ಸ್, ಅನಾವಶ್ಯಕ ವಿಷಯಗಳಿಗೆ ಹೆಚ್ಚು ನಾವು ಒತ್ತು ಕೊಟ್ಟಾಗ ಮಾತ್ರ ನಮ್ಮ ಗುರಿ ಮಿಸ್ ಆಗಲಿಕ್ಕೆ ಸಾಧ್ಯತೆ ಇದೆ. ಹಾಗೆ ಮಾಡಬಾರ್ದು. ಸೊ ಡಿಪ್ರೆಷನ್ಗೆ ಯಾವತ್ತೂ ಒಳಗಾಗ್ಬಿಡ್ರಿ ವಿದ್ಯಾರ್ಥಿಗಳೇ. ಡಿಪ್ರೆಷನ್ನಿಂದ ನಿಮ್ಮ ಆರೋಗ್ಯಕ್ಕೆ ಹಾಳು, ಮಾನಸಿಕ ನೆಮ್ಮದಿ ಹಾಳು, ಅದರ ಜೊತೆಗೆ ನಿಮ್ಮ ಜೊತೆಗಿರುವಂಥ ಕುಟುಂಬ ವರ್ಗದ ಸದಸ್ಯರ ಮೇಲೂ ಕೂಡ ಅದು ಪರಿಣಾಮ ಬೀರುತ್ತೆ. ಯಾವ ಸೋಲೆ ಗೆಲುವಿನ ಸೋಪಾನ ಹಾಗೆ, ಇವತ್ತು ಸೋತವರು ನಾಳೆ ನಾಳೆ ಗೆಲ್ಬೋದು, ಇವತ್ತು ಹೀರೋ ಆದರೆ ನಾಳೆ ಜೀರೋ ಆಗ್ಬೋದು, ಇವತ್ತು ಜೀರೋ ಇದ್ದವ್ರು ನಾಳೆ ಹೀರೋ ಆಗ್ಬೋದು. ಇದು ಜೀವನದ ತತ್ವ ಸಿದ್ಧಾಂತ. ಹೀಗಾಗಿ ಸೋಲೆಂಬುದೇ ನಿಮ್ಮ ಜೀವನದಾಗಿರಬಾರ್ದು. ಸೋತರು ಕೂಡ ಬದುಕಲಿಕ್ಕೆ ಸಾವಿರಾರು ಮಾರ್ಗಗಳಿದ್ದಾವೆ. ಸೊ ಇದರಲ್ಲಿ ಕ್ಲಿಕ್ ಆದರೆ, ಸೊ ಇದರಲ್ಲಿ ಕ್ಲಿಕ್ ಆಗದಿದ್ರು ಕೂಡ ಮತ್ತೆ ಬೇರೆ ಬೇರೆ ಅವಕಾಶಗಳು ಇರ್ತವೆ. ಜಗತ್ತು ವಿಶಾಲವಾಗಿದೆ. ಚಿಂತೆ ಬೇಡ, ಚಿಂತನೆ ಇರಲಿ. ಅದು ಯಾವ ರೀತಿಯ ಚಿಂತನೆ ಇರಬೇಕು ಅಂದರೆ ನಿಮ್ಮದು ಪಾಸಿಟಿವ್ ಚಿಂತನೆ ಇರಬೇಕು. ನನಗೇನು ಆಗಂಗಿಲ್ಲಪ್ಪ, ನಾನು ಇಷ್ಟೆಲ್ಲ ಎಕ್ಸಾಮ್ ಬರೆದೆ, ನಂದೇನೂ ಆಗಿಲ್ಲ ಅಂತ ನೀವು ನೆಗೆಟಿವ್ ಥಿಂಕ್ ಮಾಡ್ತವ್ರು ಹಿಂದೆ ಉಳಿತೀರಿ. ಐ ಕ್ಯಾನ್ ಡೂ ಇಟ್, ಐ ಆಮ್ ಏಬಲ್ ಟು ಅಚೀವ್ ಸಮಥಿಂಗ್ ಲೈಕ್ ದಿಸ್ ಅಂತ ನೀವು ಪಾಸಿಟಿವ್ ಥಿಂಕ್ ಮಾಡ್ತಾ ಹೋದರೆ 100% ನೀವು ಹಿಂದೆ ನನ್ನ ಸಕ್ಸಸ್ಫುಲ್ ಕಾಣ್ತೀರ. ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊತೇನೆ, ನೀವು ಯಾರು ಕೂಡ ಚಿಂತೆ ಮಾಡಬೇಡಿ. ಚಿಂತೆಯಿಂದ ಪರಿಹಾರ ಇಲ್ಲ, ಚಿಂತನೆಯಿಂದ ಪರಿಹಾರ ಇದೆ. ಸೊ ದೇವ್ರ ಹತ್ರ ನಾವೆಲ್ಲ ಪ್ರಾರ್ಥನೆ ಮಾಡ್ಕೊಳ್ಳೋಣ ಪ್ರತಿ ದಿವಸ. ಭಗವಂತ ನನಗೆ ಕಷ್ಟ ಕೊಡು ಬೇಡ ಅಂತ ಹೇಳೋದಿಲ್ಲ, ಬಟ್ ಅದನ್ನು ಎದುರಿಸುವಂಥ ಶಕ್ತಿ ಕೊಡುವಂಥ ಪ್ರಾರ್ಥನೆ ಮಾಡಿ 100% ಸಕ್ಸಸ್ಫುಲ್ ಆಗ್ತೀರ. ಎಸ್, ನೋಡಿ ಎಷ್ಟು ಅದ್ಭುತವಾಗಿ ಹೇಳಿದರು. ಚಿಂತೆಯಿಂದ ಏನಾಗಬೇಕಾದಿಲ್ಲ, ಚಿಂತನೆಯಿಂದ ನಾವು ಏನನ್ನಾದರೂ ಬದಲಾವಣೆ ಮಾಡಬಹುದು ಅಂತ. ನೆಗೆಟಿವಿಟಿ ಮೇಲೆ ಫೋಕಸ್ ಮಾಡಬೇಡಿ, ಸಾಧ್ಯವಾದಷ್ಟು ಪಾಸಿಟಿವ್ ಆಗಿರಿ, ಓದಿನ ಕಡೆ ಗಮನ ಕೊಡಿ. ಯಾವಾಗ ನಾವು ನಿರಂತರವಾಗಿ ಪ್ರಯತ್ನ ಮಾಡ್ತೀವಿ, ಖಂಡಿತ ನಾವು ಗೆದ್ದೇ ಗೆಲ್ತೀವಿ ಅನ್ನೋದು ನಮ್ಮೆಲ್ಲರಿಗೂ ಸ್ಫೂರ್ತಿ, ಸಾಧಕರು. ಮತ್ತು ಇನ್ನಷ್ಟು ನಾವು ಮಾಡಿದ್ದು ಏನೂ ಅಲ್ಲ, ಇವರನ್ನು ನೋಡಿ ಇನ್ನೂ ಕೆಲಸ ಮಾಡಬೇಕು, ನಾವು ಇನ್ನೂ ಫೋಕಸ್ ಮಾಡಬೇಕು ಅನ್ನೋದನ್ನು ಹೇಳಿಕೊಡುವಂತಹ ಜ್ವಲಂತ ನಿದರ್ಶನ, ನಮ್ಮೆಲ್ಲರ ಮಾದರಿ, ನಮ್ಮೆಲ್ಲರ ಹೆಮ್ಮೆ, ಕನ್ನಡಿಗರ ಸ್ಫೂರ್ತಿ, ಶ್ರೀಯುತ ಬಸವರಾಜ್ ಶಂಕರ್ ಉಮ್ರಾಣಿ ಅವರ ಮಾತುಗಳು. ಎಸ್, ಈವರೆಗೆ ಯಾರೆಲ್ಲ ಕಾರ್ಯಕ್ರಮ ನೋಡ್ತಾ ಇದ್ದೀರಿ, ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತಪ್ಪದೇ ನಿಮ್ಮೆಲ್ಲ ಫ್ರೆಂಡ್ಸ್ಗಳ ಜೊತೆಗೆ ಮಹಾನ್ ಚೈತನ್ಯರ ಕುರಿತಾದ ಇಂಟರ್ವ್ಯೂ ಶೇರ್ ಮಾಡೋದನ್ನು ಮರಿಬೇಡಿ. ಸರ್, ಇಷ್ಟೊತ್ತು ಸುಮಾರು 1/2 ಗಂಟೆಗಿಂತ ಹೆಚ್ಚು ನಮ್ಮೊಂದಿಗಿದ್ರಿ, ಬದುಕಿಗೆ ಸ್ಫೂರ್ತಿದಾಯಕ ಮಾತುಗಳನ್ನು ಹೇಳಿದ್ರಿ, ಲೆಕ್ಕ ಸಮೇತ ಬದುಕನ್ನು ಸುಂದರವಾಗಿಸ್ಕೊಳ್ಳೋದು ಹೇಗೆ ಅನ್ನೋದನ್ನು ಅದ್ಭುತವಾಗಿ ಹೇಳಿದ್ರಿ. ಸರ್, ಹೇಗನ್ನಿಸ್ತು ನಮ್ಮ ಕಾರ್ಯಕ್ರಮ? ನೋಡಿ, ನಮ್ಮ ಕಾರ್ಯಕ್ರಮದ ಬಗ್ಗೆ ಅಭಿಪ್ರಾಯ ವಿದ್ಯಾರ್ಥಿಗಳು ಹೇಳ್ತಾರೆ, ನೀವು ಹೇಳಬೇಕು ಒಂದು. ಅದ್ರ ಜೊತೆಗೆ ನೀವು ಮಾಡ್ತಕ್ಕಂಥ ಒಂದು ಸಮಾಜಮುಖಿ ಕಾರ್ಯ ನಿಜಕ್ಕೂ ನಮಗೆ ಭಾಳ ಹೆಮ್ಮೆ ಅನಿಸುತ್ತೆ. ಈ ಯೂಟ್ಯೂಬ್ ಚಾನಲ್ ಮುಖಾಂತರ ನಾವು ಸುಮಾರು ಚಾನಲ್ಗಳು ನೋಡಿದ್ದೇವೆ, ಆದರೆ ಬೇರೆ ಬೇರೆ ಥರದ ಪ್ರೋಗ್ರಾಮ್ಗಳು ಬರೋದ್ರಿಂದ ನಿಮ್ಮಲ್ಲಿ ಒಂದು ವಿಶೇಷ ಕಾರ್ಯಕ್ರಮ ನಾವು ನೋಡ್ತಾ ಇದ್ದೀವಿ. ಯಾಕಂದರೆ ವಿದ್ಯಾರ್ಥಿಗಳಿಗೆ ಏನು ಅವಶ್ಯಕತೆ ಇದೆ, ಉದ್ಯೋಗ ಆಗಿರ್ಬೋದು, ಟೈಮ್ ಮ್ಯಾನೇಜ್ಮೆಂಟ್ ಬಗ್ಗೆ ಆಗಿರ್ಬೋದು, ಸ್ಟಡಿ ಪ್ಲ್ಯಾನಿಂಗ್ ಆಗಿರ್ಬೋದು, ಅವರ ಕರಿಯರ್ ಬಿಲ್ಡ್ಗೆ ಏನು ಅವಶ್ಯಕತೆ ಇದೆ, ಅದಕ್ಕೆ ಪೂರಕವೆಂಬಂತೆ ನೀವು ಹಲವಾರು ಕಾರ್ಯಕ್ರಮ ಮಾಡ್ತಾಯಿದ್ರಿ. ಇದೇ ನಿಮ್ಮ ಕಾರ್ಯ ಯಶಸ್ವಿಯುತವಾಗಿ ನಡೀಲಿ. ದೇವರು ನಿಮಗೆಲ್ಲ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಇನ್ನೂ ಹೆಚ್ಚೆಚ್ಚು ವಿದ್ಯಾರ್ಥಿಗಳಿಗೆ ಇದು ತಲುಪ್ತಕ್ಕಂಥ ಶಕ್ತಿ ಆ ದೇವರು ಕೊಡಲಿ ಅಂತ ನಾನು ಅಭಿಪ್ರಾಯಪಡ್ತೀನಿ.